ಹಿಂದಿನ ಸಂಚಿಕೆಯಲ್ಲಿ ದುಷ್ಟನಾದಂತಹ ಕಾಳಿಂಗನ ಅಹಂಕಾರವನ್ನು ಅಣಗಿಸಬೇಕು ಅಂತ ನಿಶ್ಚಯ ಮಾಡಿದಂಥ ಕೃಷ್ಣ ಅವನ ಹೆಡೆಗಳ ಮೇಲೆ ನರ್ತನ ಮಾಡಿದ ಆ ದುಷ್ಟ ಕಾಳಿಂಗನೋ ತನ್ನ ವಿಷದಿಂದ ಆ ಯಮುನಾ ಜಲವನ್ನೆಲ್ಲ ವಿಷಪೂರಿತವನ್ನಾಗಿ ಮಾಡಿದ್ದ ಪ್ರಾಣಿ ಪಕ್ಷಿಗಳು ಗೋವುಗಳು ಗೊಲ್ಲ ಬಾಲಕರು ಎಲ್ಲರ ಸಾವಿಗೆ ಕಾರಣನಾದಂತಹ ಆ ಕಾಳಿಂಗನನ್ನು ಅಲ್ಲಿಂದ ಓಡಿಸಲಿಕ್ಕೆ ಇಚ್ಛೆಪಟ್ಟು ಆ ನದಿ ಜಲ ಶುಭ್ರವಾಗಿರಬೇಕು ಎಲ್ಲರಿಗೂ ಉಪಯೋಗ ಬರಬೇಕು ಆ ರೀತಿಯಾಗಿ ಮಾಡಬೇಕು ದುಷ್ಟ ನಿಗ್ರಹ ಮಾಡಬೇಕು ಅಂತ ಎಣಿಸಿದಂತಹ ಕೃಷ್ಣ ಅವನ ಹೆಡಗಳ ಮೇಲೆ ನರ್ತನವನ್ನ ಮಾಡಿದೆ ಇದರಿಂದ ಆ ಕಾಳಿಂಗನ ಫಣ ಮಂಡಲಗಳು ಭಗ್ನಗೊಂಡವು ಅವನ ಅಹಂಕಾರವೆಲ್ಲ ಅಣಗಿತು ಆಗ ಆ ಕಾಳಿಂಗನ ಕಾಳಿಂಗ ಸರ್ಪನ ಇರ್ತಾರಲ್ಲ ಪತ್ನಿ ಪತ್ನಿ ಯಾವಾಗಲೂ ಪತಿಯ ಆಯಸ್ಸು ಕ್ಷೇಮವನ್ನೇ ಕೋರತಕ್ಕಂತಹ ಸದ್ಗೃಹಿಣಿ ಇರೋರು ಪತಿವ್ರತಾಸ್ತ್ರೀ ಅವರು ಕೂಡ ಸರ್ಪ ಜಾತಿಯವರಾದರೂ ಕೂಡ ಅವರೆಲ್ಲರೂ ಈಗ ಬಂದು ಕೃಷ್ಣನ ಬಳಿ ಮೊರೆ ಇಡ್ತಾರೆ ತಮ್ಮ ಪತಿಗೆ ಪ್ರಾಣಭಿಕ್ಷೆ ಕೊಡು ತಂದೆ ಅಂತಂದುಬಿಟ್ಟು ಅವರು ಬೇಡ್ಕೊಳ್ತಕ್ಕಂತಹ ಪರಿಯನ್ನು ನಾವು ಮುಂದೆ ನೋಡೋಣ ಅವರು ಮೊದಲು ಕೆಲವು ಶ್ಲೋಕಗಳಿಂದ ಕೃಷ್ಣ ಮಾಡಿದ ದಂಡವನ್ನು ಅನುಮೋದಿಸ್ತಾರೆ ನಿಜ ನಮ್ಮ ಪತಿ ದುಷ್ಟ ಅವನು ಮಾಡಿದ ತಪ್ಪು ನೀನು ಅವನಿಗೆ ಶಿಕ್ಷೆ ಕೊಟ್ಟಿದ್ದು ನ್ಯಾಯಬಾಧ್ಯೆ ನೀನು ಈ ಒಂದು ಅವತಾರ ಎತ್ತಿರದೇ ದುಷ್ಟ ಶಿಕ್ಷಣೆಗೋಸ್ಕರ ಅಂತ ಮೊದಲು ದಂಡವನ್ನು ಅನುಮೋದಿಸ್ತಾರೆ ಆಮೇಲೆ ಕೆಲವು ಶ್ಲೋಕಗಳಿಂದ ಕೃಷ್ಣ ಭಗವಂತನನ್ನ ಹೊಗಳ್ತಾರೆ ಅವನ ಸ್ವರೂಪವನ್ನು ಆ ಭಗವಂತ ಎಂತಹವನು ಸ್ವಾಮಿ ಎಲ್ಲ ಚರಾಚರಗಳಲ್ಲಿ ಇರ್ತಕ್ಕಂತಹವನು ಅಂತ ಅವನ ಭಗವತ್ ಸ್ವರೂಪವನ್ನು ಆ ವಿಷ್ಣು ಸ್ವರೂಪವನ್ನು ಸ್ತೋತ್ರ ಮಾಡ್ತಾರೆ ಅದರ ನಂತರ ನಮ್ಮ ಪತಿಗಳನ್ನು ನಮ್ಮ ಪತಿಯನ್ನು ಬದುಕಿಸ್ಕೊಡು ಪತಿ ಭಿಕ್ಷೆ ನೀಡು ಅಂತ ಬೇಡ್ಕೊಳ್ತಾರೆ ಅದು ಒಂದು ಬಹಳ ಸುಂದರವಾದ ಘಟ್ಟ ಪತಿಯ ಯೋಗಕ್ಷೇಮಕ್ಕೆ ಪತ್ನಿಯರ ಪ್ರಾರ್ಥನೆ ಯಾವ ವಿಧವಾಗಿ ಜರುಗುತ್ತೆ ಅನ್ನತಕ್ಕಂಥದ್ದನ್ನು ನಾವು ನೋಡೋಣ ಕಾಳಿಯುನಿ ಭಾರ್ಯ ನಾಗಾಂಗನಲು ನಾಗಾಂಗನಲ್ಲೂ ಶ್ರೀಕೃಷ್ಣನಿ ಲುತಿಂಚುಟ అట్లు క్రూరంబులైన హరిచరణ ప్రహారంబులం బడగలెడసి నొచ్చి చచ్చిన క్రియంబడి బడి ఉన్న పతి నాగ దురంతంబైన చింతాభరంబున నివ్వటిల్లెడు నెవ్వగల నొల్లంబోయ పల్లటిల్లిన ఉల్లంబుల అట్లు క్రూరంబులైన హరిచరణ ప్రహారంబులం బడగలెడసి పడగలు ఎడసి ఎడరు అంద్రె భగ్నవాగత ఆ ಹರಿ ತನ್ನ ಬ ಉದರದಲ್ಲಿ ಹಿಡಿಯ ಪ್ರಪಂಚವನ್ನೇ ಧರಿಸಿದ್ದಾನೆ ಅವನೇನು ಮಾಡ್ದ ಅವನು ಆ ಇವನನ್ನ ಕಾಳಿಂಗನ ನೆತ್ತಿಯ ಮೇಲೆ ನರ್ತನ ವಿಚಿತ್ರವಾದ ನರ್ತನ ಮಾಡ್ತಾನೆ ಆ ನ ಕ್ರೂರಂ ಕ್ರೂರವಾದಂತ ಹರಿ ಚರಣ ಪ್ರಹಾರಗಳಿಂದ ಅವನ ಪಡಗಲೆಡಸಿ ಪಡಗಲು ಅಂತ ಅವನ ಹೆಡೆಗಳು ಭಗ್ನವಾಗಿ ಹೋಗಿವೆ ನೊಚ್ಚಿ ತುಂಬ ಅವುಗಳಿಂದ ರಕ್ತ ಸೋರ್ತಾ ಆಯಾಸಗೊಂಡಿದ್ದಾನೆ ಆ ಕಾಳಿಂಗ ಚಚ್ಚಿನ ಕ್ರಿಯೆಂಬಡಿಯುನ್ನ ಬದಿಂಜೂಜಿ ಅವನಿ ಏನ್ ಸತ್ತೆ ಹೋಗಿದ್ದಾನೇನೋ ಅನ್ನೋ ರೀತಿ ಆಯಾಸಗೊಂಡು ಬಿದ್ದು ಹೋಗಿದ್ದಾನೆ ಅವನನ್ನು ಕಂಡಂತಹ ನಾಗಕಾಂತಲು ಆ ನಾಗಕಾಂತೆಯರು ದುರಂತಂಬೈನ ಚಿಂತಾಭರಂಬುನ ಅವರಿಗೆ ಸಹಿಸಲಕ್ಕಾಗ್ತಾ ಇಲ್ಲ ತಮ್ಮ ಪತಿಯ ದುರವಸ್ಥೆಯನ್ನ ಕಂಡು ಅತೀ ಚಿಂತಿತರಾಗಿದ್ದಾರೆ ನಿವ್ವಟಿಲ್ಲೆಡು ನೆವ್ವಗಲ ನೊಲ್ಲಂಬೋಯ ಪಲ್ಲಟಿಲ್ಲಿನ ಉಲ್ಲಂಬುಲ ನೆವ್ವ ಅಂತಂದ್ರೆ ಆಪತ್ತು ಆ ಆಪತ್ತಿಂದ ಒದಗಿದಂತಹ ಆಪತ್ತು ಆ ಆಪತ್ತಿನಿಂದ ಪಲ್ಲಟಿಲ್ಲಿನ ಉಲ್ಲಂಬುಲ ಅವರ ಹೃದಯ ಒಳಗೆ ಪ್ರಲಾಪಿಸ್ತಾ ಇದೆ ಅತ್ಯಂತ ಶೋಕ ಆ ಶೋಕವನ್ನು ತಡ್ಕೊಳ್ಳಕ್ಕೆ ಅವರಿಗೆ ಪಾಪ ಆಗ್ತಾ ಇಲ್ಲ ಅವ್ರಿಗೆ ಅವನು ಕೃಷ್ಣನ ಹಿಮ್ಮಡಿ ಪೆಟ್ಟು ಹಿಮ್ಮಡಿಗಳು ಒಳ್ಳೆ ಕೊರಡ ಪೆಟ್ಟು ಕೊಟ್ಟಂಗೆ ಕೊಟ್ಟಿದ್ದಾನಲ್ಲ ಅದರಿಂದ ಆಯಾಸಗೊಂಡು ಬಿದ್ದಿರ್ತಕ್ಕಂಥವನು ಆ ಮನಸ್ಸಿನಲ್ಲಿ ಗಾಬರಿ ಆಗ್ಬಿಟ್ಟಿದೆ ಆ ನಾಗಪತ್ನಿಯರಿಗೆ ಮನಸ್ಸಿನಲ್ಲಿ ದುಃಖ ಶೋಕ ಅವನ ಪತಿಯ ದುರವಸ್ಥೆ ಕಂಡು ಚಿಂತಾಕ್ರಾಂತರಾಗ್ಬಿಟ್ಟಿದ್ದಾರೆ ಪಲ್ಲಟಿಲ್ಲಿನ ಉಲ್ಲಂಬುಲ ಉಲ್ಲಂಬುಲು ಅಂದರೆ ಹೃದಯ ಅವರ ಹೃದಯ ಭೋರ್ ಅಂತ ಪ್ರಲಾಪ ಮಾಡ್ತಾ ಇದೆ ಆರ್ತರಾಗ್ಬಿಟ್ಟಿದ್ದಾರೆ ನಾಗಕನ್ನಿಕೆಯರು ಅವರು ಬಂದು ಹರಿಯನ್ನು ಬೇಡಲಿಕ್ಕೆ ಪ್ರಾರಂಭ ಮಾಡಿದರು ಕಚಬಂದಂಬುಲು ಬೀಡ

ದೊಡ್ಡ ದೊಡ್ಡ ವಿಶಾಲವಾಗಿರ್ತಕ್ಕಂಥ ಪಣ ಮಂಡಗಳ ಮಂಡಲ ಬೆಲ್ಲವೂ ಕೂಡ ಮುರಿದು ಹೋಗ್ತಾ ಇದೆ ಭಗ್ನವಾಗಿ ಹೋಗ್ತಾ ಇದೆ ಆ ಕಂಗೆಡ್ತಾ ಇದ್ದಾನೆ ದೀನನಾಗ್ತಾ ಇದ್ದಾನೆ ಪತಿ ಅವನಿಗೆ ಆಯಾಸವಾಗಿ ಹೋಗ್ತಾ ಇದೆ ಅಂತಹ ಪತಿಯನ್ನ ಕಂಡು ಅವನ ಪತ್ನಿಯರು ಅತ್ಯಂತ ದೈನ್ಯರಾಗ್ಬಿಟ್ರು ಪಾಪ ಉಟ್ಟ ವಸ್ತ್ರಗಳು ಕಚ ಬಂಧಂಬುಲು ಬೇಡ ಅವರ ಅವರು ಓಡ್ ಬರ್ತಾ ಇರ್ತಕ್ಕಂತಹ ಅರ್ಥರಾಗಿ ಓಡ್ ಬರ್ತಾ ಇರ್ತಕ್ಕಂತ ರಭಸಕ್ಕೆ ಕಚ ಬಂದಂಬಲು ಈಡ ಅವರು ಕಟ್ಟಿರತಕ್ಕಂತ ತುರುಬುಗಳು ಬಿಚ್ಚೋಗ್ತಾ ಇದೆ ಅವರು ಭೂಷಣ ಮುಲ್ ಭೂಷಣಗಳು ತೊಟ್ಟಿರತಕ್ಕಂತ ವಸ್ತ್ರಗಳು ಕೂಡ ಜಾರ ಬಿದ್ದು ಹೋಗ್ತಾ ಇದೆ ಕುಚಯುಗ್ಮಂಬುಲ ಕುಚಯುಗ್ ಜಡಿಯಂಬೈ ಕೋಂಗುಲಿ ಒಡಿಂಜಾರಂಗ ಕೋಂದಿವಿಯಲ್ ಕೌನು ಅಂದ್ರೆ ಸೊಂಟ ಕೋನ್ ತೀವಿಯಲು ತೀವಿಯಲು ಅಂದ್ರೆ ತೀಗಲು ಅಂದ್ರೆ ಲತೆಯಂತಿರತಕ್ಕಂಥ ಅವರ ಸೊಂಟ ಅವರು ಓಡಿ ಬರ್ತಾ ಇರತಕ್ಕಂತ ರಭಸಕ್ಕೆ ಹೊಟ್ಟ್ರೋಜಗಳ ಭಾರದಿಂದ ಕಂಪಿಸಿ ಹೋಗ್ತಾ ಇದೆ ಅವರ ಸೊಂಟ ಕೊಂಗುಲ್ ಅರಂಗ ಅವರ ಸೆರಗುಗಳು ಜಾರು ಹೋಗ್ತಾ ಇದೆ ಆದರೂ ಕೂಡ ಗಾಬರಿಯಿಂದ ಆ ಪುರಾಣ ಪುರುಷನಾದಂತ ಕೃಷ್ಣನ ಬಳಿಗೆ ಓಡಿ ಬರ್ತಾ ಇದ್ದಾರೆ ಅವರು ವ್ರಜರ ಭ್ರಾಂತಿಗಳಂಗಿ ಅವರಿಗೆ ತುಂಬಾ ದಿಕ್ಕು ತೋಚದಷ್ಟು ಭ್ರಾಂತಿ ಆಗ್ಬಿಟ್ಟಿದೆ ಏನು ಗತಿ ಇನ್ನ ನಮ್ಮ ಪತಿಗೆ ಈ ರೀತಿಯಾದಂಥ ದುರವಸ್ಥೆ ಬಂತಲ್ಲ ಅಂತಂದ್ಬಿಟ್ಟು ತುಂಬ ಇದಾಗಿದ್ದಾರೆ ಬಾಲಾವಲಿಂ ಬಾಲಾವಲಿಂಗೊಂಚು ಸೃಕ್ಕುಚು ಅವರು ಮುಂದೆ ತಮ್ಮ ಮಕ್ಕಳನ್ನ ಅಳತಾ ಇರ್ತಕ್ಕಂಥ ವೃದ್ಧತ್ ಅಳ್ತಾ ಇರ್ತಕ್ಕಂಥ ತಮ್ಮ ಮಕ್ಕಳನ್ನ ಮುಂದಿಟ್ಕೊಂಡು ಓಡ್ ಬರ್ತಾ ಇದ್ದಾರೆ ಯಾಕೆ ಮಕ್ಕಳನ್ನು ಕಂಡ್ರೆ ಕರಗದೆ ಇರ್ತಕ್ಕಂಥವ್ರು ಯಾರಿದ್ದಾರೆ ಹೆಣ್ಣಿನ ಕಣ್ಣೀರಿಗೆ ಕೂಡ ತಕ್ಷಣವೇ ಭಗವಂತ ಕರಗಿ ಹೋಗ್ತಾನೆ ಇನ್ನು ಅಳ್ತಾ ಇರ್ತಕ್ಕಂಥ ತಮ್ಮ ಮಕ್ಕಳನ್ನು ಮುಂದೆ ಇಟ್ಕೊಂಡು ಪ್ರಚುರ ಭ್ರಾಂತಿಗಳಂಗಿ ಕಲಂಗಿ ಮುಂದಟ ಹೃದಯದ ಬಾಲಾವಲಿಂಗೊಂಚು ಸೃಕ್ಕುಚು ಭಕ್ತಿಂಜನಿ ಕಾಂಚಿರಿ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದಾರೆ ಭಕ್ತಿಯಿಂದ ಬೇಡ್ಕೊಳೋಣ ಆ ಅಲ್ಲದೆ ನಮ್ಗೆ ಇವಾಗ ಇನ್ಯಾರಿಲ್ಲ ದಿಕ್ಕು ನಮ್ಮ ಪತಿ ಚೆನ್ನಾಗಿರ್ಬೇಕು ಅವನನ್ನು ಅವನು ಭಗವಂತ ಅನುಗ್ರಹಿಸಬೇಕು ಅಂತಂದರೆ ಆ ಗುಣಮಣಿಯಾದಂತಹ ಗೋಪಾಲ ಚೂಡಾಮಣಿಯಾದಂತಹ ಆ ಕೃಷ್ಣನ್ನೇ ನಾವು ಮೊರೆಹೊಕ್ಕಬೇಕು ಅಂತಂದ್ಬಿಟ್ಟು ఓడోడి బ కైముగ భగవంత ప్రార్థన మాట్లికి తొడగ్రు కనీ దండ ప్రణాంబులు ఆచరించిటిల తట ఘటరమల్లై ఇట్ల నిరి ఆ కాళీయన స్త్రీయరు అంద పత్నరు ఓడోడి బందరు ఆ భగవంతన కృష్ణనన్న గోపాల కండరు కనీ దండ ప్రణముల ప్రణామంబుల్ ದೀರ್ಘದಂಡ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ರು ಪಾಪ ನೆಲದ ಮೇಲೆ ಅತ್ಯಂತ ಶರಣಾಗತಿಯನ್ನು ಸೂಚಿಸುವಂತೆ ದಂಡ ಪ್ರಣಾಮಗಳನ್ನು ಆಚರಿಸಿ ನಿಟಿಲ ತಟ ಘಟಿತ ಕರಕಮಲ ಲೈ ನಿರಿ ಎದ್ದು ನಿಂತು ನಿಟಿಲ ತಟ ಅಂದರೆ ಹಣೆಯ ಮೇಲಕ್ಕೆ ಎರಡು ಕೈಗಳನ್ನು ಜೋಡಿಸಿ ಸ್ವಾಮಿ ಅನ್ಯಥಾ ಶರಣಮ್ಮ ಅಸ್ತಿತ್ವಮೇವು ಶರಣಮ್ಮ ಅನ್ನತಕ್ಕಂಥ ಭಾವದಿಂದ ಮುಂದಿನ ರೀತಿಯಲ್ಲಿ ವಿನ್ ಭಿನ್ನಪ ಮಾಡಿಕೊಂಡ್ರು ಸ್ವಾಮಿ ಈ ರೀತಿಯಾಗಿ ಆಗ್ಬಿಟ್ಟಿದೆ ಅಂತ ಎಲ್ಲ ಹೇಳಬೇಕಲ್ಲ ಪಾಪ ತಮ್ಮ ಪತಿಯಾದಂಥ ಕಾಳಿಂಗನನ್ನು ಉಳಿಸ್ಕೊಳ್ಳಕ್ಕೋಸ್ಕರ ಬಂದು ಕೃಷ್ಣನಿಗೆ ಶರಣ ಹೊಂದಿ ನಮಸ್ಕಾರ ಮಾಡ್ತಾ ಮುಂದಿನ ರೀತಿಯಲ್ಲಿ ಹೇಳಿದರು ಕ್ರೂರಾತ್ಮುಲ ದಂಡಿಂಪಂಗ ಧಾರುಣಿ ಪೈನವತರಿಂಚಿತನರೆಡಿ ನೀಕಿ ಕೀ ಕ್ರೂರಾತ್ಮುನಿ ದಂಡಿಂಚುಟ ಕ್ರೂರತ್ವ ಮುಗಾದು ಸಾಧು ಗುಣ ಮುಗುಣಾಢ್ಯ ಹೇ ಗುಣಾಢ್ಯ ಸ್ವಾಮಿ ಸರ್ವ ಸದ್ಗುಣ ಸಂಪನ್ನನೆ ಗೋಪಾಲ ಕೃಷ್ಣ ಕ್ರೂರಾತ್ಮನ ದಂಡಿಂಪಂಗ ಧಾರುಣಿ ಪೈ ನವತರಂಚಿತನ ರೆಡಿ ನೀಕೂ ನಿನಗೆ ನೀನು ಎಲ್ಲರಲ್ಲೂ ಸಮದೃಷ್ಟಿ ನಿಂದು ಶತ್ರು ಮಿತ್ರ ಅನ್ನತಕ್ಕಂಥ ಭೇದವೇ ಇಲ್ಲ ನಿನಗೆ ಇವರು ಕ್ರೂರರು ಇವರು ಮೃದುವಾಗಿರ್ತಕ್ಕಂಥವ್ರು ಅನ್ನತಕ್ಕಂಥ ಭೇದ ಇಲ್ಲ ಆದರೂ ಕೂಡ ದುಷ್ಟ ನಿಗ್ರಹಕ್ಕೋಸ್ಕರನೇ ನೀನೀಗ ಧಾರುಣಿ ಪೈನ ಅವತರಿಂಚಿತನ ರೆಡಿ ಅಂದರೆ ಈ ಭೂಮಿ ಮೇಲೆ ಈಗ ಅವತಾರ ಎತ್ತಿರತಕ್ಕಂಥದ್ದೇ ದುಷ್ಟ ನಿಗ್ರಹಕ್ಕಾಗಿ ಆದ್ದರಿಂದ ನೀನು ಸ್ವರೂಪನಾಗಿ ಧರ್ಮನೇ ಚಿಂತಿಸ್ತಾ ಇರ್ತೀಯ ದುಷ್ಟರನ್ನು ನಿಗ್ರಹ ಮಾಡ್ತೀಯ ಈ ಕ್ರೂರಾತ್ಮನಿ ದಂಡಿಂಚುಟ ಕ್ರೂರತ್ವಮು ಗಾದು ಸಾಧು ಗುಣಮು ಆದರೆ ಈಗ ಈ ಇವನು ಇದಾನಲ್ಲ ಕಾಳಿಂಗ ಅವನು ಕ್ರೂರಾತ್ಮ ಅವನು ಅವನು ಕ್ರೂರನಾಗಿ ಎಲ್ಲರನ್ನು ಸಂಹಾರ ಮಾಡ್ತಾ ಇದ್ದಾನೆ ಎಲ್ಲರಿಗೂ ಹಿಂಸೆ ಕೊಡ್ತಾ ಇದ್ದಾನೆ ಆದ್ದರಿಂದ ಅವನನ್ನು ದಂಡಿಸ್ತಕ್ಕಂಥದ್ದು ಅವನನ್ನು ಶಿಕ್ಷಿಸ್ತಕ್ಕಂಥದ್ದು ನಿನ್ನ ಕ್ರೂರತ್ವ ಅಲ್ಲ ಅದು ನಿನ್ನ ವೀರತ್ವ ಅದು ನಿನ್ನ ಸಾಧುಗುಣ ನಿನಗೆ ಒಪ್ಪತಕ್ಕಂಥ ಗುಣ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಕ್ಕಾಗಿಯೇ ನೀನು ಅವತರಿಸಿರೋದ್ರಿಂದ ನಿನಗೆ ಒಪ್ಪತಕ್ಕಂಥ ಸಾಧುಗುಣ ಇದು ಪಗವಾರಿಸುಲ ಎಂದುನೂ ಬಗ ಇಂಚುಕಲೇಕ ಸಮತೀ ಕುಲದೇ ಖಲುಲ ನಡಂಚುಟ ಜಗದವನ ಮೌರಕು ಆಕ ಜಗದಾಧಾರ ಹೇ ಜಗದಾಧಾರ ಈ ಎಲ್ಲ ಜಗತ್ತುಗಳಿಗೂ ಕೂಡ ಆಧಾರವಾದಂತಹ ಪ್ರಭೋ ಪಗವಾರಿಸುತುಲ ಎಂದುನೂ ಬಗ ಇಂಚುಕಲೇಕ ನಿನಗೆ ಶತ್ರುಗಳ ಮಕ್ಕಳಲ್ಲೂ ಕೂಡ ಇಷ್ಟು ಕೂಡ ಶತ್ರುತ್ವ ನೀನು ತೋರಿಸಲ್ಲ ಸಾಮಾನ್ಯವಾಗಿ ಲೋಕದಲ್ಲಿ ಏನ್ ರೋಡಿ ಶತ್ರುನ ಮೂಲದಿಂದ ಸಂಹಾರ ಮಾಡ್ಬಿಡ್ಬೇಕು ಅವನು ವಂಶ ನಿರ್ವಂಶ ಮಾಡ್ಬಿಡ್ಬೇಕು ಅನ್ನತಕ್ಕಂಥ ಕೆಟ್ಟ ಗುಣ ಇರಲಾರದು ಆದರೆ ಈ ಭಗವಂತನಾದ ಶ್ರೀಕೃಷ್ಣ ಹಾಗಲ್ಲ ಶತ್ರುಗಳ ಮಕ್ಕಳಲ್ಲೂ ಕೂಡ ಅವನು ಸಮತ್ವವನ್ನೇ ತೋರಿಸ್ತಾನೆ ಶತ್ರುತ್ವ ತೋರಿಸಲ್ಲ ಪಗ ಎಂಚು ಕಲೇಕ ಸಮತಂಬರಗಿಡಿ ನೀಕು ಬಗಲದೆ ನಿನಗೆ ಶತ್ರುತ್ವ ಯಾರಲ್ಲಾದರೂ ಇರುತ್ತೀಯೇ ಇಲ್ಲ ಖಂಡಿತ ಯಾರನ್ನೂ ಶತ್ರುಗಳು ಇವರು ನನಗೆ ಎಂದುಬಿಟ್ಟು ನೀನು ಕೊಲ್ಲಲ್ಲ ಆದರೆ ಲೋಕಕ್ಕೆ ವಿರೋಧವಾಗಿ ಅಂದರೆ ಲೋಕದಲ್ಲಿರ್ತಕ್ಕಂಥ ಬೇರೆಯವರಿಗೆ ತೊಂದರೆ ಕೊಡತಕ್ಕಂಥ ಖಲ ಇರ್ತಾರಲ್ಲ ಅವ್ರನ್ನ ಮಾತ್ರ ನೀನು ಅಣಗಿಸ್ತೇ ಬಿಡಲ್ಲ ಖಲನ ಡಂಚುಟ ಅಂದರೆ ದುಷ್ಟರನ್ನು ನೀನು ನಿಗ್ರಹ ಮಾಡ್ತಕ್ಕಂಥದ್ದು ಅವ್ರ ಮೇಲಿನ ಶತ್ರುತ್ವದಿಂದಲ್ಲ ಜಗದ ಅವನಮು ಕೊರಕುಗಾಕ ಜಗತ್ ಅವನಮು ಜಗತ್ತನ್ನು ಕಾಪಾಡುವುದಕ್ಕೋಸ್ಕರ ಲೋಕ ರಕ್ಷಣೆಗೋಸ್ಕರ ಮಾತ್ರ ನೀನು ಈ ರೀತಿಯಾಗಿ ದುಷ್ಟರ ಸಂಹಾರ ಮಾಡ್ತೀಯ ತಂದೆ ಇಲ್ಲದೆ ಇದ್ರೆ ನಿನಗೆ ಇವನ್ ಶತ್ರು ಅನ್ನೋದಕ್ಕಂತಹ ಒಂದು ನಿನ್ನ ಗುಣದಲ್ಲಿ ಇಲ್ಲವೇ ಇಲ್ಲ ನಿನಗೆಲ್ಲರೂ ಸಮಾನರೇ ನಿನಗೆ ಜಗದಾಧಾರ ನೀನು නිග්‍රහම මම විශාස්චලන් උගෘල ශික්‍ෂිින්චුටෙල්ලන් ඌූහිම්පමහානු ග්‍රහමගාක මාකීණ ග්‍රහම විශාස්්‍ය භාවනිර්ගතින්දේසිෙන් ඒ පගවන්තා මොම විශාස්්‍යුලන් උගෘුලන් තන්දර නම්ම බායෙල්ලේ විශාඉදනම. විශාස්්‍යරු නව දර. ಕಚ್ಚಿಬಿಟ್ರೆ ಮುಗೀತು ವಿಷ ಬಾಯಲ್ಲೇ ಇದೆ ನಮಗೆ ಮತ್ತೆ ಉಗ್ರರು ಅಂದ್ರೆ ನಮ್ಗೆ ಕೋಪ ತೀವ್ರವಾದಂಥ ಕೋಪ ಬೇಗನೆ ಸರ್ರಂಥ ಕೋಪ ಬಂದ್ಬಿಡುತ್ತೆ ಅಂತಹ ನಮ್ಮನ್ನ ನೀನು ನಿಗ್ರಹ ಮಾಡ್ತಕ್ಕಂಥದ್ದು ನಿಗ್ರಹಮೇ ಶಿಕ್ಷಿಂಚುಟೆಲ್ಲ ನ ಇಂತಹ ನಮ್ಮನ್ನ ನೀನು ಶಿಕ್ಷಿಸ್ತಾ ಇದ್ದೀಯಲ್ಲ ಇದು ನಿಜವಾಗ್ಲೂ ಇದು ದಂಡನೆಯೇ ಅಲ್ಲ ಅಲ್ಲ ಊಹಿಂಪ ನಾ ಊಹಿಸಿ ನೋಡಿದ್ರೆ ಏನಾಗುತ್ತೆ ಇದು ಮಹಾನುಗ್ರಹಮಾಕ ನಮ್ಮ ಮೇಲೆ ನೀನು ತೋರ್ತಾ ಇರತಕ್ಕಂತ ಮಹಾ ಅನುಗ್ರಹ ಇದು ಅಪಾರ ದಯೆಯಿಂದ ನೀನು ನಮಗೆ ಈ ರೀತಿಯಾದಂತ ಒಂದು ದಂಡನೆಯನ್ನ ಕೊಡ್ತಾ ಇದೀಯ ನಿಗ್ರಹಮು ವಿಷಾಸ್ಯ ಭಾವ ನಿರ್ಗತಿಯಂಜೇಸಿ ನಿನ್ನ ಈ ದಂಡನೆಯಿಂದ ಈ ವಿಷ ಜಂತುಗಳಾಗಿರ್ತಕ್ಕಂಥ ನಮಗೆ ಆ ಜಂತುಗಳಾಗಕ್ಕೆ ಯಾವುದೋ ಸರ್ಪಜನ್ಮಕ್ಕೆ ಮೂಲ ಕಾರಣ ಏನೋ ಯಾವುದೋ ಪಾಪ ಇದೆ ನಮ್ಮ ಹಿಂದಿನದಲ್ಲಿ ಮಾಡಿರ್ತಕ್ಕಂಥದ್ದು ಆ ಪಾಪ ಪರಿಹಾರ ಮಾಡೋಕ್ಕೋಸ್ಕರ ಈಗ ನೀನು ಕೊಡ್ತಾ ಇರ್ತಕ್ಕಂಥ ಈ ಶಿಕ್ಷೆ ಮೇಲ್ನೋಟಕ್ಕೆ ಇದು ಶಿಕ್ಷೆ ನಿನ್ನ ಕೋಪ ಕ್ರೋಧ ನೀನು ನಿಗ್ರಹ ಮಾಡ್ತಾ ಇದ್ದೀಯ ಅನ್ಸುತ್ತೆ ಆದರೆ ಇದು ಪರಮಾನುಗ್ರಹ ತಂದೆ ನಿಂದು ಭಗವಂತ ಪರಮಾನುಗ್ರಹ ಮಾಡ್ತಾ ಇದ್ಯಾ ನಮ್ಮ ಈ ದುಷ್ಟತನವನ್ನ ವಿಷಾಸ್ಯ ಭಾವ ನಿರ್ಗತಿಂಜೇಸ ನಮ್ಮ ಈ ವಿಷ ಇರ್ತಕ್ಕಂತಹ ಈ ಸರ್ಪಗಳಾಗಿರ್ತಕ್ಕಂತ ನಮಗೆ ಆ ಒಂದು ನಮ್ಮ ಅಹಂಕಾರವನ್ನು ಅಣಚಾಕ್ ಬಿಡ್ತಾ ಇದೀಯ ಮತ್ತೆ ನಮ್ಮ ನಮಗಿರ್ತಕ್ಕಂತ ಹಿಂದಿನ ಪಾಪವನ್ನು ಕೂಡ ನೀನು ಪರಿಹಾರ ಮಾಡ್ಬಿಡ್ತಾ ಇದೀಯ ಎಟ್ಟಿ ತಪು ಸೇಸನೋ ಕೋ ಎಟ್ಟಿ ಸುಖ ಮೂಲ ಚರಿಂಚೆನೋ ಚೆನೋ టి నిజంబువల్కెనుకో ఈ ఫణి పూర్వభవంబునాదు మున్ని మహానుభావులకు నిన్ను జేరువగాని నీవు నేండి వినోదలీలందలలేకి నటించెదవీ ఫణీంద్రుపై ెక్కటి చెదవీ పణీంద్రుపై ఎట్టి తపంబు చేసినకో ఈ కాళీ పూర్వజన్మది ఎంత తపస్సో ఏకో స్వామి పూర్వ భౌ ఎట్టి సుకర్మములు ఆచరించను పూర్వజన్మ ఏను ఒళ్ళ కర్మ ఆచరిో సకల భూతలలోయ ಇಡತಕ್ಕಂತಹ ಪುಣ್ಯ ಕರ್ಮ ಮಾಡಿದ್ನೋ ಏನೋ ಎಟ್ಟಿ ನಿಜ ನೋಕೋ ಎಂತಹ ಸತ್ಯವನ್ನ ತಾನು ಆಡ್ತಾ ಸತ್ಯ ರೀತಿಯಿಂದ ತನ್ನ ಜೀವನ ಕಳೆದಿದ್ನು ಈ ಫಣಿ ಈ ಕಾಳಿಯ ಪೂರ್ವಭವಂಬು ನಂದು ಹಿಂದಿನ ಜನ್ಮದಲ್ಲಿ ಯಾವುದೋ ತುಂಬಾ ಒಳ್ಳೆಯ ತಪಸ್ ಮಾಡಿದ್ದಾನೆ ಘೋರ್ ತಪಸ್ ಮಾಡಿದ್ದಾನೆ ಸದ್ಧರ್ಮ ಆಚರಿಸಿದ್ದಾನೆ ಆದ್ದರಿಂದ ಇವನಿಗೆ ಮುನ್ನೆಟ್ಟಿ ಮಹಾನುಭಾವಲಿಕ್ಕೂ ನೆನ್ನಂಡು ಜೇರುವ ಗಾಣಿ ನೀವು ಆದ್ದರಿಂದಲೇ ಹಿಂದೆ ಎಷ್ಟೆಷ್ಟೋ ಮಹಾನುಭಾವರು ತಪಸ್ಸುಗಳು ಮಾಡಿ ನಿನ್ನನ್ನು ನೋಡಬೇಕು ನಿನ್ನನ್ನು ಮುಟ್ಟಬೇಕು ನಿನ್ನ ಸ್ಪರ್ಶಿಸಬೇಕು ಅಂತ ಕಾತರರಾಗಿ ತಪಸ್ಸುಗಳನ್ನು ಕಾದರೂ ಸಹ ನೀನು ಅಲ್ಲಿ ಹೋಗಿಲ್ಲ ನೀನು ಅವರಿಗೆ ಸುಲಭನಾಗಲಿಲ್ಲ ಮೇಂಡು ಇಟ್ಟಿ ವಿನೋದ ಲೀಲನ್ ದಲಲೆಕ್ಕೆ ನಟಿಸದವಿ ಪಣೀಂದ್ರ ಪೈ ಆದ್ರೆ ಈ ದಿನ ಏನ್ ಮಾಡಿದೀಯ ನೀನು ನಿನ್ನ ವಿನೋದ ಲೀಲೆಯಿಂದ ಅವನ ಪಣೀಂದ್ರನ ತಲಲೆಕ್ಕಿ ಅವನ ಹೆಡಗಳ ಮೇಲೆ ಹತ್ತಿ ನಟಿಸಿದವು ಏನು ಲೀಲೆಯಪ್ಪ ನಿಂದು ಅವನ ಶಿರಸ್ಸುಗಳ ಮೇಲೆ ನಿನ್ನ ಪಾದ ಚಿಹ್ನೆಗಳನ್ನ ಒತ್ತಿ ಎಂತಹ ಪಾದ ದಿವ್ಯ ಪಾದ ಶಂಕಚಕ್ರ ಗದಾಪದ್ಮಾಂಕಿತವಾದಂತ ನನ್ನ ಪಾದಗಳಿಂದ ಅವನ ನೆತ್ತಿಯ ಮೇಲೆ ಕುಣಿದು ಕುಣಿದಾಡಿದ್ಯಪ್ಪ ನೀನು ಇದು ಯಾವ ಪೂರ್ವ ಜನ್ಮದ ತಪದ ಫಲವೋ ಏನ್ ಕಥೆಯೋ ಈ ಕಾಳಿಂಗನದು ಅಂತ ಅವನ ಪತ್ನಿಯರು ಕೃಷ್ಣನ ಹತ್ರ ಅಹವಾಲು ಹೇಳ್ಕೊಳ್ತಾ ಇದ್ದಾರೆ ಸೇಸಿ హుకాలంబుతపంబుజేసి వాటించి కామించి నీమహనీయోజ్వల పాదరేణుకణ సంస్పర్శాధికారంబు శ్రీమహిళారత్నము దొల్లి కాంచినే నేము లేక ఈ నీ పాదయగ అధింబడజేనేన్ దత్యద్భుతం విశ్వర అత్యద్భుతం విశ్వర అత్యద్భుతం భీశ్వర బహుకాలంబు దపంబుసేసి ఏను ధన్్యలో లక్ష్మి ఎంత మాన్యలో సానురాగ దింద ಶ್ರೀಹರಿ ತಾನೇ ಸೇವೆಗೈಯುತ್ತಿಹಳು ಸಾನುರಾಗದಿಂದ ಹರಿಗೆ ತಾನೇ ಸೇವೆಗೈಯುತ್ತಿಹಳು ಏನು ಧನ್ಯಳೋ ಲಕ್ಷ್ಮಿ ಎಂತ ಮಾನ್ಯಳೋ ಆಕೆ ಶ್ರೀ ಮಹಾಲಕ್ಷ್ಮಿ ಎಲ್ಲ ಸ್ತ್ರೀಯರಲ್ಲೂ ಅತಿ ಉತ್ತಮಳಾದಂತಹ ಸ್ತ್ರೀ ರತ್ನ ಏನೇನು ವ್ರತಗಳ ಮಾಡಿದ್ಲು ಬಹುಕಾಲಂಬು ತಪಂಬು ಸೇಸಿ ಎಷ್ಟೋ ಕಾಲ ತಪಸ್ಸು ಮಾಡಿ ವಾಟಿಂಚಿ ತಟ್ಟು ಹಿಡಿದ ವ್ರತಗಳನ್ನ ಚೆನ್ನಾಗಿ ಆಚರಿಸಿ ಕಾಮಿಂಚಿ ಅದು ಅಲ್ಲದೆ ಭಗವಂತನನ್ನ ಅವಳು ಅವನೇ ಬೇಕು ತನ್ನ ಪತಿಯಾಗಿ ಅವನನ್ನ ತಾನು ಎಡಬಿಡದೆ ಇರಬೇಕು ಅಂತ ಬಹುಕಾಲ ತಪಸ್ಸು ಗೈದು ನೀ ಮಹನೀಯೋಜ್ವಲ ಪಾದ ರೇಣು ಕಣ ಸಂಸ್ಪರ್ಶಾಧಿಕಾರಂಬು ಅಂದ್ರೆ ನಿನ್ನ ಪಾದಗಳ ಸೇವೆಯನ್ನ ಮಾಡ್ತಾ ಮಾಡ್ತಾ ನಿನ್ನ ಉಜ್ವಲ ಪಾದದ ಕಂಟಿರತಕ್ಕಂತಹ ರೇಣು ಕಣವನ್ನ ಸ್ಪರ್ಶ ಮಾಡತಕ್ಕಂತ ಅಧಿಕಾರವನ್ನ ಪಡೆದಿದ್ದಾಳೆ ಶ್ರೀ ರಮಾದೇವಿ ದೊಲ್ಲಿ ಕಾಂಚೆ ಮುನ್ ಮುಂಚೆಯಿಂದ ಅವಳಿಗೆ ಈ ಒಂದು ಅರ್ಹತೆ ಸಂಪಾದಕೊಂಡಿದ್ದಾಳೆ ತಾಯಿ ಇದೇ ನೇಮಂ ಬೇಮಿಯುನ್ ಲೇಖ ಆ ಇದು ಈ ವಿಚಾರ ಹೀಗಿರ್ಬೇಕಾದ್ರೆ ಯಾವುದೇ ನೇಮ ಇಲ್ಲದೆ ಯಾವುದೇ ತಪಸ್ಸು ಮಾಡ್ದೆ ಈ ಅಹಿ ಈ ಸರ್ಪವು ನೀ ಪಾದ ಯುಗಾಹ ನೇಂಡು ಅತ್ಯದ್ಭುತಂ ಈಶ್ವರ ಏನು ತಪಸ್ಸೆ ಮಾಡಿಲ್ಲ ಅನ್ಸುತ್ತೆ ಮ ಈ ಜನ್ಮದಲ್ಲಿ ಏನು ತಪಸ್ಸೇ ಮಾಡದೆ ನಿನ್ನ ಪಾದಗಳ ಪವಿತ್ರ ಸ್ಪರ್ಶ ಪಡೆದಿದ್ದಾನಲ್ಲ ಈ ಒಂದು ಸರ್ಪ ನಮ್ಮ ಪತಿ ಕಾಳಿಂಗ ಇದೆಂತಹ ಅದ್ಭುತ ಈಶ್ವರ ನೀನೇ ಈಶ್ವರ ನೀನು ಎಲ್ಲರನ್ನು ಶಾಸಿಸ್ತಕ್ಕಂತಹವನು ಆದ್ದರಿಂದ ನಿನ್ನ ಒಂದು ಅನುಗ್ರಹದಿಂದ ಈ ದಿನ ಈ ಕಾಳಿಂಗನಿಗೆ ಈ ಒಂದು ನಿಗ್ರಹ ರೂಪದಲ್ಲಿ ಒದಗಿ ಬಂದಂತಹ ಅನುಗ್ರಹವಾಗಿದೆ ಒಲ್ಲರು ನಿರ್ಜರೇಂದ್ರ ಪದಮೊಲ್ಲರು ಬ್ರಹ್ಮಪದಂಬುನೊಂದಂಗನೊಲ್ಲರು ಚಕ್ರವರ್ತಿ ಪದಮೊಲ್ಲರು ಸರ್ವರಸಾಧಿಪತ್ಯ ಮುನ್ನೊಲ್ಲರು ಯೋಗ ಸಿದ್ಧಿ ಮರಿಯೊಂಡು ಬಬೊಂಬುಲ ನೊಂದ ನೀ ಸಲ್ಲಲಿತಾಂಘ್ರಿ ರೇಣುಗಳ ಸಂಗತಿ ನೊಂದಿನ ಧನ್ಯುಲೆಪ್ಪುಡು ಹೇ ಪರಬ್ರಹ್ಮನೇ ನಿನ್ನ ಅತಿ ಪವಿತ್ರವಾದಂತಹ ಪರಮ ಪವಿತ್ರವಾದ ಚರಣಕಮಲದ ಧೂಳಿಯನ್ನು ಯಾರಾದರೂ ಸೋಕು ಬಿಟ್ಟರೆ ಒಮ್ಮೆ ಅಂದರೆ ನಿನ್ನ ಪಾದಗಳಿಗೆ ತಮ್ಮ ಶಿರಸ್ಸು ಸೋಕಿಸಿ ಆ ಚರಣಕಮಲದ ಧೂಳಿಯ ಒಂದು ಸ್ಪರ್ಶವನ್ನು ಪಡೆದಂಥ ಮಹಾತ್ಮರು ಅವರು ನಿನ್ನನ್ನು ಇಂದ್ರ ಪದವಿ ಕೇಳಲ್ಲ ಅವ್ರಿಗೆ ಬೇಡ ಒಲ್ಲರೂ ನಿರ್ಜರೇಂದ್ರ ಪದಮು ఇంద్ర పదవి బేడ ఒల్లూ బ్రహ్మ పదంబు అంద ఆ బ్రహ్మ పదవినూ బేడే ఒల్లరు చక్రవర్తి బ్రహ్మ బ్రహ్మపట్టనూ బేడా సార్వభౌమ పదవీ కూడా బేడ సర్వరసాధిపత్యమను సర్వరసాధిపనంతహ వరుణన పదవి వరుణన పదవి బేడా బేడ ఒల్లూ యోగ సద్ధి ಅಣಿಮಾದಿ ಅಷ್ಟು ಸಿದ್ಧಿಗಳೆಲ್ಲ ಬರುತ್ತೆ ಅಂತಂದ್ರೆ ಅವ್ರಿಗೆ ಬೇಕಿಲ್ಲ ಬೇಡ ಬೇಡಲೇ ಬೇಡ ಯೋಗ ಸಿದ್ಧಿಗಳು ಬೇಡ ಅವ್ರಿಗೆ ಚಂಡು ಭವಂಬುಲ ನೊಂದ ನೀ ಸಲ್ಲಿ ತಾಂಗ್ರಿ ರೇಣುವಲ ಸಂಗತಿ ನೊಂದಿನ ಅವ್ರಿಗೆ ಯೋಗದ ಒಂದು ಅದರಿಂದ ಬರತಕ್ಕಂಥ ಅಣಿಮಾದಿ ಯೋಗ ಸಿದ್ಧಿಗಳು ಬೇಡ ಪರಮ ಪುರುಷಾರ್ಥ ಅನ್ನಿಸ್ತಕ್ಕಂಥ ಮೋಕ್ಷ ಸಾಮ್ರಾಜ್ಯ ಕೂಡ ಅವರು ಬಯಸಲ್ಲ ಕಡೆಗೆ ಅಂತಹ ನಿನ್ನ ಈ ಒಂದು ಪಾದಧೂಳಿನ ಸ್ಪರ್ಶಾಧಿಕಾರ ಉಂಟಾಗಬೇಕಾದ್ರೆ ಈ ನಮ್ಮ ಪತಿಯ ಭಾಗ್ಯಕ್ಕೆ ಏನಪ್ಪ ಎಣೆ ಉಂಟೆ ಅಂತ ಧನ್ನುಲೆಪ್ಪುಡ ನಿನ್ನ ಅಂಗ್ರಿ ರೇಣುಗಳನ್ನ ಸ್ಪರ್ಶಿಸಿದವರಿಗೆ ಬೇರೆ ಇನ್ನೇನು ಬೇಕಾಗಲ್ಲ ಅದು ನಿನ್ನ ಪಾದಗಳೇ ಅತ್ಯಂತಕವಾದ ಪರವಪದ ಹಣ ಸಂಸಾರಾಹ ತುಲ ಗುಜನು ಲಾಕಾಂಕ್ಷಿ ಗಡು ನಶಕ್ಯಂಬಗು శోభనము సమక్షంబునన్ అహిగని ఎందో రోష కలితుండయ్యున్ ఘన సంసారాహుతలుగు జనులు ఈ ఒ జనన మరణ రూపవదంత ఈ సంసార చక్రద తొందర పడతాయితంతవ్ ఇర సిక్ హాకొ సుత్తాయిర్తంతరు జనరు ఆకాక్షిం పంగడు నశకెంబగు ಅವರು ಊಹಿಸ್ಕೊಳಕ್ ಕೂಡ ಆಗಲ್ಲ ನಿನ್ನ ಪಾದಗಳ ಸೇರಬೇಕು ಅಂತ ಆಕಾಂಕ್ಷಿ ಪಂಗಡ ನಶಕ್ಕೆ ಅವರು ಅಪೇಕ್ಷೆ ಪಡೆದು ಕೂಡ ಸಾಧ್ಯವಿಲ್ಲದಂತಹ ಪರಮಶುಭಕರವಾದ ನಿನ್ನ ಪಾದಸ್ಪರ್ಶ ಶೋಭನವು ಪರಮ ಪರಮಶುಭಕರವಾದ ನಿನ್ನ ಪಾದ ಸ್ಪರ್ಶವನ್ನ ಅಹಿಗನಿಯೇನ್ ಅಂತಹ ಭಾಗ್ಯವನ್ನ ಈ ಕಾಳಿಂಗ ಇವತ್ತು ಪಡೆದಿದ್ದಾರಲ್ಲ ಇವನೇನಪ್ಪ ಇವನು ಎಂತಹವನು ಇವನು ದಾಮಸ ಉಂಡು ಅಂದರೆ ತಾಮಸ ಸ್ವಭಾವ ಎಂದು ಕ್ರೋಧದಿಂದ ತುಂಬಿರ್ತಕ್ಕಂಥವನು ರೋಷ ಕಲಿತುಂಡ ಯನ್ ಇವನಲ್ಲಿ ಕೋಪ ಕ್ರೋಧ ಕ್ರೌರ್ಯ ಎಲ್ಲ ತುಂಬಿಕೊಂಡಿದೆ ಆದರೂ ಕೂಡ ಇವನಿಗೆ ನಿನ್ನ ಚರಣ ಸ್ಪರ್ಶ ದೊರಕಿದೆಯಲ್ಲ ತಂದೆ ಯಾರು ಊಹಿಸ್ಕೊಳಕ್ ಕೂಡ ಸಾಧ್ಯವಾಗಲ್ಲ ನಮಗೆ భగవంత నిన్న పద సేర్స్కో తే అంత కేకొడూడా పరమ పరమశోభనవారి పద ఇవతి కాళింగ నేను కాళింగనగా లభించే దేవా సకల పురుషాంతర్యామి రూపత్వం బువలనం పరమపురుషుండవయ్యును పరిఛిన్నత్వం బువలన మహాత్ముండవయ్యును నాకాశాది భూతసమాశ్రయత్వం బువలన భూతవాసుండవయ్యును భూతమయత్వంబు వలన భూత శబ్ద వాచ్యుండవయ్యును గారణాతీతత్వంబు వలన పరమాత్ముండవయ్యును జ్ఞాన విజ్ఞాన పరిపూర్ణత్వంబు కలిగి నిర్గుణత్వ నిర్వికారత్వంబుల వలన బ్రహ్మంబు వయ్యును ప్రకృతి ప్రవర్తకత్వంబు వలన అనంత శక్తివై అప్రాకృతుండవయును గాలచక్ర ప్రవర్తకత్వంబు వలన గాలుండవయ్యును గాలశక్తి సమాశ్రయత్వం బువలను గాల్నాభండవయ్యును సృష్టి జీవన సంహారాది దర్శిత్వం బువలను గాలవయవ సాక్షి వయ్యును ఒప్పనీకు నమస్కరించును తమ పతియ దుష్టతనకే సరియద శిక్షణ కొట్ట తే అంత నగపత్నూ ಇನ್ನು ಮುಂದೆ ಭಗವಂತನನ್ನು ಸ್ತೋತ್ರ ಮಾಡ್ತಾರೆ ಅದರ ನಂತರ ಭಿಕ್ಷೆ ಬೇಡ್ತಾರೆ ಈ ಇದರಲ್ಲಿ ಕೂಡ ಮೂಲ ಭಾಗವತ ಮಹಾಪುರಾಣದಲ್ಲಿ ಕೂಡ ಅತ್ಯಂತ ತುಂಬಾ ಚೆನ್ನಾಗಿದೆ ಆ ಒಂದು ಸ್ತೋತ್ರ ನಮಸ್ತುಭ್ಯಂ ಭಗವತೇ ಪುರುಷಾಯ ಮಹಾತ್ಮನೆ ಭೂತಾವಾಸಾಯ ಭೂತಾಯ ಪರಾಯ ಚ ಪರಾತ್ಮನೆ ಜ್ಞಾನ ವಿಜ್ಞಾನ ನಿಧಯೇ ಬ್ರಹ್ಮಣೇನಂತ ಶಕ್ತೆಯೇ अगुनाया विकाराय नमस्ते अप्राकृताय च कालाय कालनाभाय कालावयवसाक्षिणे विश्वाय तदुपद्रष्टे तत्कर्त्रे विश्वहेतवे भूतमात्रेन्द्रियप्राणमनो त्रिगुणेनाभिमानेन गूढस्वात्मानुभूतये नमोऽन्ताय सूक्ष्माय कूटस्थाय विपश्चिते नानावादानुरोधाय वाच्यवाच्यकशक्ते नमः प्रमाणमूलाय कवेशास्त्रयोनये प्रवृत्ताय निवृत्ताय निगमाय नमो नमः नमः कृष्णाय रामाय वसुधेवसुताय च प्रद्युम्नाय निरुद्धाय सत्वतां पतये नमः नमो गुणप्रदीपाय गुना गुणात्मच्छादनाय च चा। गुणवृत्युपलाक् య గుణద్రష్టే స్వయం విదే అవ్యాకృతారాయ్యాకృతి సిద్ధే ఋషికేష నమస్తూ మునయే మౌనశీలి పరాపరగతి సర్వాధ్యక్షా దకల పురుషాంతరూపంబువలనం పరమపురుషుండ్ పరిచ్ఛిన్నంబువలన మహాత్ముండవయో ಹೇ ಭಗವಂತ ನೀನು ಎಲ್ಲರೊಳಗೂ ಕೂಡ ಅಂತರ್ಯಾಮಿಯಾಗಿದ್ದೀಯ ನೀನು ಅಂತರ್ಯಾಮಿಯಾಗಿರೋದ್ರಿಂದ ನೀನು ಪರಮ ಪುರುಷ ನೀನು ಮತ್ತೆ ಪ್ರತಿಯೊಬ್ಬರ ಜೀವದಲ್ಲೇ ಅಲ್ಲದರೆ ಎಲ್ಲ ಕಡೆಯಲ್ಲೂ ಇರತಕ್ಕಂತಹವನಾಗಿರೋದ್ರಿಂದ ನೀನು ಮಹಾತ್ಮ ನೀನು ಅದನ್ನೇ ವಿಷ್ಣು ಸಹ ಭೂತಾವಾಸೋ ವಾಸುದೇವ ಸರ್ವಾಸು ನಿಲೆಯೋ ಅನಲಹ ಅಂತ ಹೇಳ್ತಾರೆ ಮತ್ತು ಆಕಾಶಾದಿ ಭೂತ ಸಮಾಶ್ರಯತ್ವಂಬುವಲನ ಭೂತವಾಸುಂಡಬಯ್ಯುನು ಭೂತಮಯತ್ವಂಬುವಲನ ಭೂತ ಶಬ್ದ ವಾಚ್ಯುಂಡಬಯ್ಯುನು ಆಕಾಶ ಮೊದಲಾದ ಪಂಚಮಹಾಭೂತಗಳಿಗೂ ಕೂಡ ನೀನು ಆಶ್ರಯಭೂತ ಆದ್ದರಿಂದ ನೀನು ಭೂತಾವಾಸ ನೀನು ನೀನು ಭೂತಕೃತ್ ಭೂತಕೃತ್ ಭೂತ ಭೃದ್ಭಾವೋ ಭೂತಾತ್ಮ ಭೂತಭಾವನಃ ಅಂತ ವಿಷ್ಣು ಸಹಸ್ರನಾಮದಲ್ಲಿ ಹೇಳಿದ ಹಾಗೆ ನೀನು ಆ ಆ ಎಲ್ಲ ಆಧಾರವಾಗಿರ್ತಕ್ಕಂತಹ ಅವನು ನೀನು ಸಮಸ್ತ ಭೂತಗಳು ಕೂಡ ನಿನ್ನಲ್ಲೇ ಇದೆ ಆದ್ದರಿಂದ ನೀನು ಭೂತಮಯ ನಿನಗೆ ಕಾರಣ ಏನು ಇಲ್ಲಪ್ಪ ನಿನಗೇನು ಕಾರಣ ನೀನು ಈ ಪ್ರಪಂಚದಲ್ಲಿ ಪ್ರಪಂಚವನ್ನು ಸೃಷ್ಟಿಸೋದು ಆಗಿರ್ಬೋದು ಅದನ್ನ ನೋಡ್ಕೊಳ್ತಕ್ಕಂಥದ್ದು ನಿನಗಾಗಿ ನಿನಗೆ ಬೇಕಾಗಿರೋ ಪ್ರಯೋಜನ ಏನೂ ಇಲ್ಲ ಇದರಿಂದ

ಇಂತಹ ಜ್ಞಾನ ಸ್ವರೂಪಿಯಾದಂತಹ ನೀನು ಜ್ಞಾನ ವಿಜ್ಞಾನ ಎಲ್ಲದ್ದು ಹೇಳದಿರ್ತಕ್ಕಂಥವನು ನಿನಗೆ ಯಾವುದೇ ಗುಣಗಳು ನಿರ್ಗುಣತ್ವ ನಿನಗೆ ಸತ್ ಸತ್ವರಜಸ್ತಮೋ ಗುಣಗಳು ಯಾವುದಕ್ಕೂ ನೀನು ಒಳಪಡುವುದಿಲ್ಲ ನೀನು ನಿನಗೆ ಯಾವ ಗುಣಗಳೂ ಕೂಡ ಅಂಟುವುದಿಲ್ಲ ಅದರಿಂದಲೇ ನಿನಗೆ ಯಾವುದು ಬದಲಾವಣೆಗಳೇ ಇಲ್ಲ ಆದ್ದರಿಂದ ಬ್ರಹ್ಮ ಅಂತ ಅನಿಸ್ಕೊಳ್ತೀಯ ನೀನು ಸಾಮಾನ್ಯ ಜಜ್ಞಿರೇ ಚಂದಾಂಸಿ ಜಗ್ರಿ ಜಗ್ ತಸ್ಮಾತ್ ಅಂತ ಹೇಳ್ತಾರೆ ಅಂದ್ರೆ ಭಗವಂತನಿಂದ ನಿಶ್ವಾಸ ರೂಪವಾಗಿ ಆದ್ಯಂತರಹಿತಗಳಾದಂತಹ ಋಗ್ಗಿಜು ಸಮಾಧಿ ವೇದಗಳೆಲ್ಲ ಜನಿಸಿದೆ ಅದರಿಂದಾನೇ ಲೋಕ ವ್ಯವಹಾರ ಅಂದ್ರೆ ಜ್ಞಾನ ಸ್ವರೂಪಿ ನೀನು ಆದರೆ ನಿನಗೆ ಯಾವುದೇ ಗುಣಗಳು ನಿನಗೆ ಅಂಟೋದಿಲ್ಲ ಅದರಿಂದ ಬ್ರಹ್ಮವೂ ಕೂಡ ನೀನು ನಿರ್ಗುಣತ್ವ ನಿರ್ವಿಕಾರತ್ವಂಬುವಲನ ಬ್ರಹ್ಮಂಬ ವಯ್ಯನು ಪ್ರಕೃತಿ ಪ್ರವರ್ತಕತ್ವಂಬುವಲ ನನ್ನ ಅನಂತ ಶಕ್ತಿ ನೀನು ಈ ಅನಂತ ಶಕ್ತಿ ಪ್ರಕೃತಿ ನೀನು ಪ್ರವರ್ತಿಸ ಪ್ರವರ್ತಿಸಕ್ಕೆ ಕಾರಣ ಆಗ್ತೀಯ ನೀನು ಆದ್ರಿಂದ ಅನಂತ ಶಕ್ತಿ ಸ್ವರೂಪ ನೀನು ಆದರೆ ಆ ಪ್ರಕೃತಿ ನಿನಗೆ ಅಂಟೋದಿಲ್ಲ ಕಾಲಚಕ್ರವನ್ನು ನಡೆಸ್ತಾ ಇದ್ದೀಯ ಕಾಲಾಯ ತಸ್ಮೈನ ಮಹಾನ್ ಹಾಗೆ ಕಾಲಚಕ್ರ ಪ್ರವರ್ತಕಲ ನಮ್ ಗಾಲುಂಡವಯ್ಯನು ಕಾಲಶಕ್ತಿ ಸಮಾಶ್ರಯತ್ವಲನು ಕಾಲನಾಭುಂಡವಯ್ಯನು ನೀನು ಋತು ಸುದರ್ಶನ ಕಾಲ ಪರಮೇಷ್ಠಿ ಪರಿಗ್ರಹ ಉಗ್ರಹ ಸಂವತ್ಸರೋ ದಕ್ಷೋ ವಿಶ್ರಾಮೋ ವಿಶ್ವದಕ್ಷಿಣ ಅಂದ ಹಾಗೆ ಈ ಕಾಲಚಕ್ರವನ್ನೆಲ್ಲ ನಡೆಯ್ತಾ ಇರ್ತಕ್ಕಂತಹವನೇ ನೀನು ಅದರಿಂದ ನೀನು ಕಾಲ ಸ್ವರೂಪ ಆ ಕಾಲದ ಶಕ್ತಿಯನ್ನು ಆಶ್ರಯಿಸಿ ಅಂತಂದ್ರೆ ಆ ಕಾಲದ ಶಕ್ತಿ ನಿನ್ನನ್ನೇ ಆಶ್ರಯಿಸಿದೆ ಕಾಲನಾಭ ನೀನು ಈ ಸೃಷ್ಟಿಯಲ್ಲಿ ಜೀವಿಗಳು ಹುಟ್ಟುವುದು ಹೋಗುವುದು ಪ್ರತಿಯೊಂದನ್ನು ನೀನು ನೋಡ್ತಾ ಇರ್ತೀಯ ಸರ್ವಸಾಕ್ಷಿ ನೀನು ಸಾಕ್ಷಿ ಚೈತನ್ಯ ನೀನು ಸೃಷ್ಟಿ ಜೀವ ಸಂಹಾರಾದಿ ಸೃಷ್ಟಿ ಜೀವನ ಸಂಹಾರಾದಿ ದರ್ಶಿತ್ವಂಬುವಲ ನಮ್ಮ ಗಾಲಾವಯವ ಸಾಕ್ಷಿ ವಯ್ಯುನುಪನೀಕು ನಮಸ್ಕರಿಸಿದೆ ಮುರಿಯುನು ಸರ್ವಸಾಕ್ಷಿ ಸ್ವರೂಪ ನೀನು ಸಾಕ್ಷಿ ಚೈತನ್ಯ ನೀನು ಅದರಿಂದ ನಾವು ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀವಿ విశ్వబుని వే విశ్వంబుచుచు విశ్వంబుచు విశ్వమునకు హేతువనై పంచభూతమాత్రేంద్రియములకు మనః ప్రాణబుద్ధి చిత్తములకెల్ల ఆత్మవై మనసి గుణంబుల మగుచు నిజాంశూతమగునాత్మయ మునన్ అనుభూతి సేయుచు ముండహంకృతుల ముసుగు వడక నీరి దర్శనీయ దర్శనీయ గాక గా నిర్వికార మహి కూటస్తుండన సమస్తంబు నెరుంగు నీ కుంబ్రొక్యద మాళింపు నిర్మలాత్మా హే నిర్మలాత్మ స్వామి ఈ సమస్త విశ్వంబు నీ వయ ఈ సమస్త విశ్వవూ కూడా నీనే ವಿಶ್ವಂಬುಜೂಚುಚು ಈ ವಿಶ್ವಂಬುವನ್ ಈ ವಿಶ್ವವನ್ನ ನೀನೇ ನಿರ್ಮಿಸ್ತೀಯ ಅದಲ್ಲದೆ ಈ ವಿಶ್ವದಲ್ಲೇ ಇದ್ದು ಆ ವಿಶ್ವವನ್ನೆಲ್ಲ ನೀನು ನೋಡ್ತಾ ಇದ್ದೀಯ ನೀನೇ ವಿಶ್ವಂಬು ಸೇಚು ವಿಶ್ವಮುಣಕು ಹೇತುವ ಈ ವಿಶ್ವಕ್ಕೆ ಈ ವಿಶ್ವ ಸಂಭವಕ್ಕೆ ಕಾರಣವೇ ನೀನು ಪಂಚಭೂತ ಮಾತ್ರೇಂದ್ರಿಯ ಮೂಲಕೂ ಅಂದ್ರೆ ಪಂಚಮಹಾಭೂತಗಳು ಪಂಚತನ್ಮಾತ್ರೆಗಳು ಪಂಚಜ್ಞಾನೇಂದ್ರಿಯಗಳು ಪಂಚಕರ್ಮೇಂದ್ರಿಯಗಳು ಇದಲ್ಲದೆ ಮನಸ್ಸು ಬುದ್ಧಿ ಚಿತ್ತ ಪ್ರಾಣ ಏನೇನಿದೆಯೋ ಇವೆಲ್ಲವೂ ಕೂಡ ನಮಗೆ ಗೊತ್ತಾಗತಕ್ಕಂಥ ಇವೆಲ್ಲವನ್ನು ನಾವು ಲೆಕ್ಕ ಹಾಕ್ತೀವಿ ಪಂಚಮಹಾಭೂತಗಳು ಪಂಚತನ್ಮಾತ್ರೆಗಳು ಅಂತ ಇವೆಲ್ಲವೂ ಕೂಡ ನೀನೇ ಇವೆಲ್ಲವೂ ಆಗಿ ನೀನೇ ಇದ್ದೀಯ ಎಲ್ಲ ಆತ್ಮವೈ ಮನಸಿ ಗುಣಂಬುಲನ ಆವೃತ ಮಗುಚು ಈ ಗುಣಗಳ ಕೈಯಲ್ಲಿ ಆವರಿಸ್ತಿದ್ಯ ಅಂದ್ರೆ ಈ ಪ್ರಪಂಚದಲ್ಲಿ ಈ ಗುಣಗಳ ಆಟವನ್ನ ನೆರವೇರಿಸ್ತಾ ಇದೆಯಾ ನೀನು ನಿಜಾಂಶ ಭೂತ ಮಗುನ ಆತ್ಮ ಅನುಭೂತಿ ಅನುಭೂತಿಸುಚು ನಿನ್ನ ಅಂಶದಿಂದ ನಿನ್ನಲ್ಲಿ ಈ ನಿನ್ನ ಸ್ವಲ್ಪವೇ ಭಾಗ ಇದಿಷ್ಟು ವಿಶ್ವವೂ ಆಗಿ ಆತ್ಮವಾಗಿ ಆತ್ಮಗಳಾಗಿ ವರ್ತಿಸ್ತಾ ಇದೆ ಇಲ್ಲಿ ಅವುಗಳಿಗೆ ಅನುಭೂತಿಯನ್ನ ಉಂಟು ಮಾಡ್ತಾ ಇದ್ದೀಯ ನೀವೇ ಇದ್ಯ ಮೂಡಹಂಕೃತ ಲಚೆ ಮುಸುಂಗು ಒಡಕ ಸತ್ವ ಗುಣ ಅನ್ನತಕ್ಕಂಥ ಮೂಡು ಅಹಂಕಾರಗಳು ಕೂಡ ಈ ಸೃಷ್ಟಿಯಲ್ಲಿ ಈ ವಿಶ್ವದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ಅವು ನಿನ್ನನ್ನ ಏನು ಮಾಡ್ಲಾರ ಅವುಗಳಿಂದ ನೀನು ಆವರ್ಸ ಅವು ನಿನ್ನನ್ನು ಆವರಿಸ್ಕೊಳಕ್ಕೆ ಅವಕ್ಕೆ ಆಗದೇ ಇಲ್ಲ ಮುಸುಗು ಒಡಕ ಅವುಗಳು ನಿನ್ನನ್ನು ಆವರಿಸದೇ ಇರೋ ಹಾಗೆ ನೀನು ಪ್ರಕಾಶಮಾನನಾಗಿ ಹಾಗೆ ಇದ್ದೀಯ ನೀನು ಅಂದ್ರೆ ನೀ ನಿರ್ ನಿರ್ಗುಣ ನಿರಾಕಾರ ನೀನು ಗಮನಿಸುವುದಕ್ಕೆ ಸಾಧ್ಯವಿಲ್ಲದಂತಹ ಸೂಕ್ಷ್ಮ ರೂಪವಾಗಿದೀಯಾ ಸೂಕ್ಷ್ಮ ರೂಪನಾಗಿದ್ಯಾ ಈ ಪ್ರಪಂಚವಾಗಿ ಕಾಣಿಸ್ಕೊಳ್ತಾ ಇದ್ದೀಯ ನೇರಿ ಅನಂತುಂಡವೈ ದರ್ಶನೀಯ ರುಚಿವಿಗಾಕ ಸೂಕ್ಷ್ಮುಂಡವೈ ನಿರ್ವಿಕಾರ ಮಹಿಮಂದನರಿ ನೀನು ನಿರ್ವಿಕಾರ ಸೂಕ್ಷ್ಮ ರೂಪವಾಗಿದ್ದೀಯ ಬದಲಾವಣೆಗಳು ಏನೂ ನಿನಗೆ ಇದೇನೇನು ಸೃಷ್ಟಿ ಮಾಡಿದ್ರು ಯಾವ ಬದಲಾವಣೆಗಳು ಕೂಡ ನಿನಗೆ ಒಂದು ಚೂರು ಕೂಡ ನಿನ್ನಲ್ಲಿ ಬದಲಾವಣೆಗಳು ಇರಲ್ಲ ಆದರೂ ಕೂಡ ಎಲ್ಲದ್ರೊಳಗು ನೀನಿತ್ತೇ ಇದ್ದೀಯ ಎಲ್ಲದರೊಳಗೂ ನೀನಿರೋದರಿಂದ ಕೂಟಸ್ತುಂಡನ ಅಂದ್ರೆ ನೀನೆಲ್ಲದರೊಳಗೂ ಕೂಟಸ್ಥನಾಗಿರೋದ್ರಿಂದ ಸಮಸ್ತಂಬು ನೆರುಂಗು ನೀನು ಪ್ರತಿಯೊಂದರನ್ನು ಕೂಡ ನೀನು ತಿಳಿದಿದ್ದೀಯ ನೀಕು ಮೃತ್ಯದ ಮಾಲಿಂಪು ನಿರ್ಮಲಾತ್ಮಾ ನೀನು ಎಲ್ಲದರೊಳಗೂ ಅಡಗಿದ್ದೀಯ ಅದರಿಂದ ನಿನಗೆಲ್ಲವೂ ತಿಳಿದಿದೆ ಅಂತಹ ನಿರ್ಮಲಾತ್ಮ ನೀನು ನಿನಗಾಗಿ ಅದೇನೂ ಅಂಟ್ಕೊಳ್ಳೋದಿಲ್ಲ ನೀನು ಇದ್ದೀಯ ಒಟ್ಟಲ್ಲಿಲ್ಲ ಅದ್ರೊಳಗೂ ಅಂತ ಸಾಕ್ಷಿಯಾಗಿ ಅಂತರ್ಯಾಮಿಯಾಗಿರ್ತಕ್ಕಂತಹ ನಿರ್ಮಲಾತ್ಮನಾದ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀವಿ ಒಳ್ಳೆ ವೇದ ವೇದಾಂತಗಳ ಒಂದು ವಾಕುಗಳಂತೆ ಸ್ತೋತ್ರ ಮಾಡ್ತಾ ಇದ್ದಾರೆ ನಾಗಕನ್ನಿಕೆಯರು ಮರಿಯು ಕಲಂಡು ಲೇಡು ಸರ್ವಂಬು ನೆರುಂಗು ನಿಂಚು ಕೈರುಂಗು ಬದ್ಧುಂಡು ವಿಮುಕ್ತುಂಡು ಕಂಡು ಅನೇಕುಂಡು ನನಿ ಟಿವಿ ಮೊದಲು ಗಾಂಗಲ ವಾದಂಬುಲು ಮಾಯವಲ ನನನು ರೋಧಿಂಪುದುರು ಗಾವುನ ನಾನಾ ವಾದಾನು ರೋಧಕುಂಡವಯ್ಯುನು ಅಭಿದಾನಾಭಿಧೇಯ ಶಕ್ತಿ ಭೇದಂಬುವಲನ ಬಹಿ బహు ప్రభావ ప్రభావంబులం నిరపేక్ష నిశ్వాసువలన శాస్త్రయోనివయూను సంకర్షణ వాసుదేవ ప్రద్యుమ్ జతుర్మూర్తివైయు భక్తజన పాలకుండవయ్యును అంతఃకరణ ప్రకాశ గలిగి సేవక జన ఫల ప్రధానంబు కొరకు గుణాచాయును చిత్తాది వర్తనంబులం గానందగిన గుణంబులకు సాక్షివై ఒరుల కెరుంగరామి నగోచురుండవయ్యును దర్శింపరాని పెంపు వలన నవ్యాహత విహారుండవయ్యును సకల కార్యహేతువయ్యున్ అంతఃకరణ ప్రవర్తకత్వంబు వలన ఋషికేశుండవయ్యును సాధన వశంబుగాని ఆత్మరామత్మంబు వలన మునివయ్యును స్థూల సూక్ష్మగతుల నిరొంగుచున్ ఎందుజందక నీవు విశ్వంబుగాకయు విశ్వంబు నీవయ్యును విశ్వభావాభావ సందర్శనంబు సేయుచో విద్యా విద్యలకు హేతువైన నీకుం ప్రణామంబులాచరించిదం అనుధరింపుము అవధరింపుము ಪ್ರಣಾಮಂಬುಲಾಚರಿಚದ ಅವಧರಿಂಪು ಇನ್ನು ಎಷ್ಟು ವಿಧವಾಗಿ ಕಾಣಿಸ್ಕೊಂತೀಯ ತಂದೆ ಮರಿಯುಂ ಗಲಡು ಲೇಡು ಅಂದರೆ ದೇವ್ರಿದಾನೆ ಅಥವಾ ಇಲ್ಲ ಪರಮಾತ್ಮ ಉಂಟು ಅಥವಾ ಇಲ್ಲ ಅವನು ಸರ್ವಜ್ಞ ಅಥವಾ ಅವನು ಕಿಂಚಿಜ್ಞ ಅವನು ಬದ್ಧ ಅವನು ಮುಕ್ತ ಈ ರೀತಿ ಹಲಬ ಹಲವು ಬಗೆಯಾಗಿ ವಾದಿಸ್ತಾರಪ್ಪ ನಾಸ್ತಿಕರು ಆಸ್ತಿಕರು ಅವರೆಲ್ಲರ ಶಬ್ದಾರ್ಥಗಳ ಸ್ವರೂಪನಾದ್ರಿಂದ ನೀನು ಆಯಾ ಅನುಸರಿಸ್ತಕ್ಕಂತಹವ್ರಿಗೆ ಆಯಾ ರೀತಿಯಾಗಿ ಕಾಣಿಸ್ತಾ ಇರ್ತಕ್ಕಂಥ ನಿನಗೆ ನಮಸ್ಕಾರ ವಾದಂಬುಲು ಮಾಯವಲನ ದುರುಗಾವುನ ನಾನಾ ವಾದಾನುರೋಧಕೊಂಡವಯ್ಯುನು ಅಭಿದಾನ ಅಭಿಧೇಯ ಶಕ್ತಿ ಭೇದಂಬುವಲನ ಬಹು ಪ್ರಭಾವ ಪ್ರತೀತುಂಡವಯ್ಯನು ನೀನು ವಿಪರೀತವಾದ ಶಬ್ದ ಅರ್ಥಗಳ ಸ್ವರೂಪ ಅಭಿದಾನ ಅಭಿಧೇಯ ಅಂದರೆ ಆ ಒಂದು ಹೆಸರು ನಾಮ ಮತ್ತು ಅದರ ಒಂದು ಶಕ್ತಿ ಎಲ್ಲವೂ ನೀನೇ ಆಗಿರ್ತಕ್ಕಂಥ ನಿನಗೆ ನಮಸ್ಕಾರ ಚಕ್ರಾದಿ ರೂಪಂಬುವಲೆ ನಮ್ಮ ಪ್ರಮಾಣ ರೂಪ ಕೊಂಡ ನೀನು ಚಕ್ರಾದಿ ಪ್ರಮಾಣಗಳಿಗೆ ಪ್ರಮಾಣ ರೂಪನಾಗಿ ಎಲ್ಲನೂ ತಿಳಿತಾ ಪ್ರವೃತ್ತಿ ಹಾಗೂ ನಿವೃತ್ತಿ ವಿಧಾಯಕಗಳಾದಂತಹ ಶಾಸ್ತ್ರಗಳನ್ನೆಲ್ಲ ಸೃಷ್ಟಿ ಮಾಡಿದ್ದೀಯ ಅದರಿಂದ ವೇದವೇದ್ಯ ನೀನು ಅಂತಹ ನಿನಗೆ ನಮಸ್ಕಾರ ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಅನ್ನತಕ್ಕಂತಹ ಚತುರ್ವ್ಯೂಹಾತ್ಮಕನಾಗಿದ್ದೀಯ ನೀನು ಅಂತಹ ವ್ಯೂ ಚತುರ್ವ್ಯೂಹಾತ್ಮಕನಾಗಿ ನೀನು ನಿಜ ಭಕ್ತರಿಗೆ ಸಾಲೋಕ್ಯಾದಿ ಮುಕ್ತಿಗಳನ್ನು ದಯಪಾಲಿಸ್ತಾ ಇದ್ದೀಯ ಅಂತಹ ನಿನಗೆ ನಮಸ್ಕಾರ ಚತುರ್ಮೂರ್ತಿ ವಯ್ಯೂನು ಭಕ್ತ ಜನಪಾಲುಕುಂಡವಯ್ಯನು ಅಂತಃಕರಣ ಪ್ರಕಾಶಕತ್ವಂಬುಗಳಿಗೆ ಸೇವಕ ಜನಪಲ ಪ್ರಧಾನಂಬು ಕೊರಕು ಅದರಿಂದ ನೀನು ಸೇವಕರಿಗೆ ನಿಜ ಭಕ್ತರಿಗೆ ಸಾಲೋಕ್ಯಾದಿ ಮುಕ್ತಿಗಳನ್ನ ದಯಪಾಲಿಸ್ತೀಯಲ್ಲ ನಿನಗೆ ನಮಸ್ಕಾರ ನೀನು ಸ್ವಚೈತನ್ಯದಿಂದಲೇ ಚಿತ್ತ ಮೊದಲಾದ ಅಂತಃಕರಣಗಳನ್ನೆಲ್ಲ ಬೆಳಗಿಸತಕ್ಕಂತಹವನು ಆದರೂ ಕೂಡ ಆ ಚಿತ್ತಾದಿಗಳಿಂದಲೇ ಉಪಾಸಕರಿಗೆ ವಿಚಿತ್ರ ಫಲಗಳನ್ನು ಉಂಟು ಮಾಡೋಕ್ಕೋಸ್ಕರ ನೀನೇನ್ ಮಾಡ್ತೀಯ ಸ್ವರೂಪವನ್ನು ಮರಮಾಚ್ಕೊಳ್ತೀಯ ಹಲವು ರೂಪಗಳಿಂದ ತೋರ್ಸ್ ತೋರ್ತಾ ಇರ್ತೀಯ ಒಮ್ಮೊಮ್ಮೆ ಆ ಶುದ್ಧ ಚಿತ್ತ ವೃತ್ತಿಗಳಿಗೆ ಉಪಾಸಕರಿಗೆ ಗೋಚರಣ ಆಗ್ತೀಯ ಅದೇ ಚಿತ್ತಾದಿಗಳಿಗೆ ಸಾಕ್ಷಿಯಾಗಿದ್ರು ಕೂಡ ಅಂತಹ ಚಿತ್ತಾದಿಗಳಿಗೆ ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅನ್ನೋ ರೀತಿಯಲ್ಲಿ ಅಗೋಚರನಾಗಿ ಕೂಡ ನೀನು ತೋರ್ತೀಯ ಅಂತಹ ನಿನಗೆ ನಮಸ್ಕಾರ ಅಗೋಚರುಂಡವಯ್ಯುನು ದರ್ಶಿಂಪರಾಣಿ ಕೆಂಪು ಬಲನ ಅವ್ಯಾಹತ ವಿಹಾರುಂಡವಯ್ಯುನು ಸಕಲ ಕಾರ್ಯಹೇತುವಯ್ಯುನು ನೀನು ಎಲ್ಲ ಕಾರ್ಯಗಳಿಗೂ ನೀನೇ ಮೂಲ ಕಾರಣ ಅಂತಃಕರಣ ಪ್ರವರ್ತಕತ್ವಂಬುವಲನ ಋಷಿಕೇಶುಂಡವಯ್ಯುನು ನೀನು ಋಷಿ ಕೇಶ ಅಂತಂದ್ರೆ ಈ ಇಂದ್ರಿಯಗಳನ್ನೆಲ್ಲ ನಿಯಮಿಸತಕ್ಕಂತಹ ಆ ಅಂತಂದ್ರೆ ಇಂದ್ರಿಯಗಳಿಗೆಲ್ಲೂ ಕೂಡ ನೀನು ಅಧಿಪತಿ ನೀನು ಇಂದ್ರಿಯಾಧ್ಯಕ್ಷ ನೀನು ಅಚಿಂತೆ ಮಹಿಮ ನೀನು ಅದು ಅಲ್ಲದೆ ಸಕಲ ಕಾರ್ಯಹೇತುವಯನು ಋಷಿಕೇಶುಂಡವಯ್ಯುನು ಇಂತಹ ಇಂದ್ರಿಯಾಧ್ಯಕ್ಷ ನೀನು ಆಕಾಶಾದಿ ಮಹಾಭೂತಗಳ ಜನ್ಮಸ್ಥಿತಿಗಳಿಗೆ ಮೂಲ ಕಾರಣ ನೀನು ಆತ್ಮಾರಾಮ ನೀನು ಮೌನಶೀಲ ನೀನು ಅಂತಹ ನಿನಗೆ ನಮಸ್ಕಾರ ಆತ್ಮಾರಾಮತ್ವಂಬು ಮುನಿವಯ್ಯುನು ಸ್ಥೂಲ ಸೂಕ್ಷ್ಮಗತುಲ ನೆರುಂಗುಜುನ್ ಎಂದು ಚಂದುಕ ನೀವು ವಿಶ್ವಂಬುಗಾಕ ವಿಶ್ವಂಬು ನೀವೇ ಎಯ್ಯುನು ನೀನು ಕಾರ್ಯಕಾರಣಗಳ ಸ್ವರೂಪ ಎಲ್ಲ ತಿಳಿದಿದ್ದೀಯ ಯಾವುದ್ರಲ್ಲೂ ಸೇರಲ್ಲ ನೀನು ನಿರ್ಲಿಪ್ತ ಆದರೂ ಸಕಲ ಪ್ರಪಂಚಕ್ಕೂ ಅಧಿಷ್ಠಾತೃವಾಗಿದ್ದೀಯ ನೀನು ಆ ಪ್ರಪಂಚ ಕಾರ್ಯಗಳಿಗೆ ಅಧಿಷ್ಠಾನವೂ ಆಗಿದ್ದೀಯ ನೀನು ವಿಶ್ವ ವಿಶ್ವ ಭಾವಭಾವ ಸಂದರ್ಶನಂಬು ಸೇಚು ವಿದ್ಯಾ ವಿದ್ಯೆಲು ನೀಕು ನೀನು ವಿದ್ಯೆಯಿಂದ ಪ್ರಪಂಚದ ನಿಷೇಧಕ್ಕೂ ಕೂಡ ಕಾರಣ ಆಗಿದ್ದೀಯ ಅಂದ್ರೆ ವಿದ್ಯೆ ಸದ್ವಿದ್ಯೆಯಿಂದ ಏನಾಗುತ್ತೆ ಸರ್ವಂ ಬ್ರಹ್ಮಮಯಂ ಅನ್ನೋ ತಿಳಿಸ್ಕೊಡ್ತೀಯ ನೀನು ಅದೇ ಒಂದು ಕಡೆ ನೀನು ಅವಿದ್ಯೆಯಿಂದ ಪ್ರಪಂಚದಲ್ಲಿ ಇದು ಬ್ರಹ್ಮ ಅನ್ನೋದು ನ ಅರಿವು ಮರೆಮಾಚೋ ಹಾಗೆ ಎಲ್ಲ ಪ್ರಪಂಚವೇ ಸತ್ಯ ಅಂತ ಅರ್ಥ ಮಾಡ್ಕೊಳ್ಳೋ ರೀತಿ ಪ್ರಪಂಚದ ಅಧ್ಯಾಸಕ್ಕೂ ನೀನೇ ಕಾರಣ ಆಗ್ತೀಯ ಸರ್ವಜ್ಞತ್ವ ಸರ್ವಾಶ್ರಯತ್ವ ಆತ್ಮಾರ ಮತ್ವ ಈ ರೀತಿ ವಿವಿಧ ವಿವಿಧ ಗುಣಗಳಿಂದ ಸರ್ವೋತ್ಕೃಷ್ಟ ನೀನು ಅಂತ ಮಹಾ ಮಹಿಮಾ ನಿನಗೆ ನಮಸ್ಕಾರ ಲೋಕಜನಿಸ್ಥಿತಿ ಲಯ ಮುಲುಗೈ ಕೊನಿ

ಲಕ್ಷ್ಮೀ ಸಂಪನ್ನ ನೀನು ಶ್ರೀ ಕಲಿತುಂಡವೂಚು ನೀನು ಲಕ್ಷ್ಮೀ ಸಂಪನ್ನನಾಗಿದ್ದೀಯ ತ್ರಿಗುಣ ತ್ರಿಗುಣಗಳ ಜೊತೆಯಲ್ಲಿ ಸೇರಿ ಈ ಲೋಕಗಳನ್ನು ಏನು ಮಾಡ್ತಿದೆಯ ಲೋಕ ಜನಿಸ್ಥಿತಿ ಲಯಮುಲುಗೈ ಕೊನಿಚೆಯುವುದು ಅದೇ ನೀನು ದಿಟವಾಗಿ ನಿಷ್ಕಾಮ ಆದರೂ ಕೂಡ ಅನಾದಿಯಾದಂಥ ಕಾಲಶಕ್ತಿಯನ್ನು ಪ್ರೇರೇಪಿಸಿ ಸತ್ವರಜಸ್ತಮೋ ಗುಣಗಳಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರಗಳನ್ನೆಲ್ಲವನ್ನೂ ಕೂಡ ನಡೆಸ್ತಾ ಇದ್ದೀಯ ಇಚ್ಛಸೆಂದಕ ಈಶಾ ಇಚ್ಛೆಸೆಂದಕ ನಿನಗೆ ಯಾವುದೇನೂ ಇಚ್ಛೆ ಇಲ್ಲ ನಿನಗೆ ನಿನಗೆ ನಿಷ್ಕಾಮ ನೀನು ಆದರೂ ಕೂಡ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲವನ್ನೂ ಕೂಡ ನೀನು ನಡೆಸ್ತಾ ಇದ್ದೀಯ ನೀ ಶಾಂತಲುಗಾನಿತು ಲೇಷ ಈ ಮೂಢ ಜಾತುಲಿ ಸಜ್ಜಾತುಲಿ ನೀ ಶಾಂತ ತನುಲೆಂದು ಪ್ರಕಾಶಿಂತುವು ಧರ್ಮಹಿತಮುಗ ಸುಜನುಲವೊನ್ ಓ ಪರಮೇಶ್ವರ ಈ ಪ್ರಪಂಚದಲ್ಲಿ ಮೂರು ಲೋಕಗಳಲ್ಲೂ ಕೂಡ ಶಾಂತರೆಂದು ಕೆಲವರು ಕ್ರೌರಿಗಳು ಎಂದು ಕೆಲವರು ಮೂಢಯೋನಿಗಳು ಅಂತ ಹೆಸರುಗೊಂಡಿರತಕ್ಕಂತಹ ಮೂರು ಬಗೆಯ ಪ್ರಾಣಿಗಳು ಕೂಡ ಇದ್ದಾರೆ ಪ್ರಕಾಶಿಂತುವು ಧರ್ಮಹಿತ ಮುಗ ಇವರೆಲ್ಲರೂ ಕೂಡ ನಿನಗೆ ಕ್ರೀಡೋಪಕರಣಗಳು ಆಟದ ಸಾಮಾನುಗಳು ಆದರೂ ಕೂಡ ಧರ್ಮ ಅಂದರೆ ಮುಗ ಶಿಷ್ಟ ಪರಿಪಾಲನೆಗಾಗಿ ಧರ್ಮವನ್ನ ರಕ್ಷಿಸುವುದಕ್ಕೋಸ್ಕರ ನೀನೇನ್ ಮಾಡ್ತೀಯ ನಿನಗೆ ಸುಜನು ಲಲೋನ್ ಪ್ರಕಾಶಿಂತುವು ಈ ಧರ್ಮವನ್ನ ರಕ್ಷಿಸಕ್ಕೋಸ್ಕರ ನೀನೇನು ಮಾಡ್ತಾ ಇದ್ದೀಯಾ ಆ ಶಿಷ್ಟ ಪರಿಪಾಲನೆ ಮಾಡಬೇಕಲ್ಲ ಅದರಿಂದ ಅವರನ್ನು ರಕ್ಷಿಸೋದಕ್ಕೋಸ್ಕರ ನೀನು ಅವತಾರ ಇರ್ತಿದೀಯ ಆ ಸಮಯದಲ್ಲಿ ನಿನಗೆ ಶಾಂತರಾದಂತಹವರು ಇರ್ತಾರಲ್ಲ ಸುಜನಲ ಲೋನ್ ಶಾಂತತನೂಲಂದು ಪ್ರಕಾಶಿಂತು ಅಂತವರು ಅಂತಹವರು ಪ್ರಿಯರು ಅನ್ನಿಸ್ತಾರೆ ಆಗ ನೀನು ಅವರೊಳಗೆ ನೀನು ಪ್ರಕಾಶಗೊಳ್ತೀಯ ಇಷ್ಟು ಸ್ತೋತ್ರಗಳಿಂದ ವೇದಾಂತ ಸಾರವನ್ನಲ್ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂತ ಸ್ತೋತ್ರಗಳನ್ನು ಮಾಡ್ತಾರೆ ನಾಗಕನ್ನಿಕೆಯರು ಆ ಪರಮ ಪುರುಷನಾದಂತಹ ಭಗವಂತನನ್ನ ಸ್ತೋತ್ರ ಮಾಡ್ತಾರೆ ಅವನ ಗುಣಗಳನ್ನ ಅಂದ್ರೆ ಗುಣಾತೀತನಾದರೂ ಕೂಡ ಅವನಿಗಿರ್ತಕ್ಕಂಥ ಔನತ್ಯ ಅವನ ಪ್ರಕಾಶಕತ್ವ ಅವನ ಜ್ಞಾನ ಎಲ್ಲವನ್ನೂ ಇಷ್ಟು ಹೊತ್ತು ಸ್ತೋತ್ರ ಮಾಡಿ ನಂತರ ಈಗ ಇನ್ನು ಮುಂದಕ್ಕೆ తమ పతయ్య క్షమ అంత బేడుకళిక ప్రారంభ మాట్లాములెన్న నెక్కడి వినే ముదలంచు తలంపులో పలరు పులున్నవే సుతుల నేర త్రోచిపుచ్చరే నేరము సేయు వారి ధరణి పతులొక్క కమాటుగా వరే నేరము గల్గు మధ్విభునిట వే కృపానిధి ಹೇ ಸ್ವಾಮಿ ನಿನ್ನ ಇಷ್ಟು ಒಂದು ವೈಭವಗಳು ಹೇಳಿದ್ರೂ ಕೂಡ ನೀನು ಕೃಪಾನಿಧಿ ಕರುಣೆಯ ಸಾಗರ ನೀನು ನೇರಮುಲೆ ನೆಕ್ಕಡಿಬಿ ನಿನ್ನ ಸನ್ನಿಧಿಯಲ್ಲಿ ತಪ್ಪುಗಳು ಅಂತ ಏನಾದರೂ ಇರುತ್ತವಾ ಪ್ರಾಣಿಗಳಿಗೆ ಮಾಡತಕ್ಕಂತಹದ್ದು ನೀ ದಲಂಚು ತಲಂಪುಲೋಪಲನ್ ನೇರು ಪುಲುನ್ನವೇ ನಮಗೆ ಬರ್ತಕ್ಕಂಥ ಆಲೋಚನೆಗಳಲ್ಲಿ ಅಂದರೆ ನೀನು ಮಹಾಪುರುಷ ನೀನು ಪರಮಪುರುಷ ಈ ಅಜ್ಞಾನಿಗಳಾದಂತಹ ಈ ಜೀವಿಗಳ ಮುಂದು ಆಲೋಚನೆಗಳಲ್ಲಿ ನೇರ್ಪುಲು ಅಂದ್ರೆ ನಿನ್ನನ್ನು ಮೆಚ್ಚಿಸ್ತಕ್ಕಂತಹ ಬುದ್ಧಿವಂತತನ ಜಾಣತನ ಏನಾದರೂ ಇರಕ್ಕೆ ಸಾಧ್ಯವೇ ತಲಂಪುಲೋಪನ್ ನೇರುಪುಲು ನವೇ ಸುತುಲು ನೇರಮಿನ್ ದಂಡ್ರಲು ದ್ರೋಶಿ ಪುಚ್ಚರೆ ನಿಜ ಮಕ್ಕಳು ತಪ್ಪು ಮಾಡ್ತಾರೆ ನೀನು ಪ್ರಪಂಚಕ್ಕೇ ತಂದೆ ಈ ಸೃಷ್ಟಿ ಅಂದಮೇಲೆ ಈ ಸರ್ವ ಪ್ರಪಂಚಕ್ಕೂ ನೀನೇ ತಂದೆ ಸುತುಲ ನೇರಮಿಂದ ದಂಡ್ರಳು ದ್ರೋಚಿ ಪುಚ್ಚರೆ ಮಕ್ಕಳು ತಪ್ಪು ಮಾಡಿದ್ರೆ ತಂದೆಯರು ಕ್ಷಮಿಸಲ್ವಾಪ್ಪ ತಂದೆ ಕ್ಷಮಿಸೇ ಕ್ಷಮಿಸ್ತಾನೆ ನೇರಮು ಸೇಯುವಾರಿ ಧರಣೀಪತುಲು ಒಕ್ಕೊಕ್ಕ ಮಾಟುಗಾಬರೇ ಎಷ್ಟೋ ತಪ್ಪುಗಳು ಮಾಡಿಬಿಟ್ಟಿರ್ತಕ್ಕಂಥವ್ರು ಎಷ್ಟೊಂದು ಜನ ಇರ್ತಾರೆ ಆ ಮಹಾರಾಜರು ಅಂದರೆ ಶಾಸನ ಮಾಡತಕ್ಕಂಥವ್ರು ರಾಜ್ಯವನ್ನು ಆಳ್ತಕ್ಕಂಥವ್ರು ಒಮ್ಮೊಮ್ಮೆ ತಪ್ಪು ಮಾಡಿದವ್ರನ್ನ ಒಂದೊಂದು ಸರ್ತಿ ಒಕ್ಕೊಕ್ಕಮಾಟು ಗಾವರೇ ಅವನ್ನು ಕ್ಷಮಿಸಲ್ವಾ ಕ್ಷಮಿಸ್ತಾರೆ ಅಲ್ವಾ ನೀರು ಮುಗಲ್ಗು ಮದ್ವಿಭುನಿ ನಮ್ಮ ಪತಿಯಾದಂಥ ಈ ಕಾಳಿಯ ನಿಜ ತಪ್ಪೇ ಮಾಡಿದ್ದಾನೆ ನೇರ ಮುಗಲ್ಗು ಅವನಲ್ಲಿ ಕ್ರೌರ್ಯ ಇದೆ ಕ್ರೂರ ಸ್ವಭಾವ ಇದೆ ಅವನು ತನ್ನ ವಿಷದಿಂದ ಎಲ್ಲರನ್ನು ಕೊಂದಿದ್ದಾನೆ ನೇರಮುಗಲ್ಗು ಮುಗಲ್ಗು ಮದ್ವಿಭುನ್ ನೇಂದಿಟಗ ಅವಗದೆ ಕೃಪಾ ಆದರೂ ಕೂಡ ನೀನು ಕೃಪಾ ಸಾಗರ ನೀನು ಕೃಪಾ ನಿಧಿ ನೀನು ಇವನನ್ನು ಕ್ಷಮಿಸಿಬಿಡು ನಿಜ ತಪ್ಪು ಮಾಡಿದಾನೆ ಅವನು ಆದರೂ ತಂದೆ ಮಕ್ಕಳನ್ನು ಕ್ಷಮಿಸುವ ರೀತಿಯಲ್ಲಿ ಆಳ್ತಕ್ಕಂಥ ಮಹಾರಾಜ ಒಮ್ಮೊಮ್ಮೆ ತಪ್ಪಿತಸ್ಥರನ್ನು ಕೂಡ ಕ್ಷಮೆ ನೀಡುವಂತೆ ಇವನನ್ನು ದಯಮಾಡಿ ಕ್ಷಮಿಸಿಬಿಡು ಅಂತ ಕೇಳ್ಕೊಳ್ತಾ ಇದ್ದಾರೆ బాలుండి తండు మంచి వాండను చెప్పన్ రాము క్రూరుండు దుశ్శీలుండవు నవునైన నేము శుభగశ్రీం బాసి వైదవ్య దుష్టాలంకారము పొందనోడెద మన తాలాపమాలింపవే చాలు నీ పద తాండవంబు చాలు నీ పద తాండవంబు పతి భిక్షం రక్షింపవే

ದುಷ್ಟ ಸ್ವಭಾವ ಇರ್ತಕ್ಕಂಥವನು ಆದ್ರೂ ಕೂಡ ಮೇಮು ಸುಭಗ ಶ್ರೀಂಬಾಸೆ ವೈದವ್ಯ ದುಷ್ಟಾಲಂಕಾರ ಮುಂಬೊಂದ ನೋಡಿದ ಆದರೂ ಕೂಡ ನಮಗೆ ಇವನು ಪತಿ ಇವನು ಮರಣಿಸ್ಬಿಟ್ರೆ ನಾವು ನಮ್ಮ ಸೌಭಾಗ್ಯವನ್ನ ಹೋಗಲಾಡಿಸ್ಕೊಂಡು ವಿಧವೆಗಳ ಅಂತ ಅನ್ನಿಸ್ಕೊಂಡು ಅಮಂಗಳಕರವಾದಂತಹ ರೂಪಗಳನ್ನು ನಾವು ಧರಿಸಲಾರೆ ಸ್ವಾಮಿ ನಮಗೆ ಈ ಪತಿ ಎಂತಹವನೇ ಆಗಿರಲಿ ದುಷ್ಟನೇ ಆಗಿರಲಿ ಇವನು ಇರಬೇಕು ನಮಗೆ ನಮ್ಮ ಸೌಭಾಗ್ಯ ಸಂಸ್ಕರ ಇವನು ಇದ್ದೇ ಇರಬೇಕು ನಾವು ಅನಾಥರು ಅನಾಥಾಲಾಪ ಆಲಿಂಪವೇ ನಾವು ಅನಾಥರು ನಮ್ಮ ದೀನವಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಆಲಾಪಗಳು ಈ ಪ್ರಾರ್ಥನೆಗಳನ್ನು ಪ್ರಾರ್ಥನೆಗಳನ್ನ ನೀನು ದಯವಿಟ್ಟು ಆಲಿಂಪವೆ ಆಲಿಸು ನಮ್ಮ ಮೊರೆಯನ್ನಲ್ಲಿ ಆಲಿಸು ಚಾಲು ಈ ಪದ ತಾಂಡವಂಬು ಸಾಕಪ್ಪ ಸಾಕು ತಂದೆ ನಿನ್ನ ಪದ ತಾಂಡವ ಇವನ ಹೆಡೆಗಳ ಮೇಲೆ ಇನ್ನೆಷ್ಟು ಹೊತ್ತು ನಡೆಸ್ತೀಯ ನೀನು ದುಷ್ಟನಾದರೂ ಕೂಡ ನಿನ್ನ ಪಾದ ಸೋಕೆ ಅವನು ಪವಿತ್ರನಾಗಿಬಿಟ್ಟಿದ್ದಾನೆ ಇನ್ನ ತಡ್ಕೊಳ್ಳೋ ಶಕ್ತಿ ಅವನಿಗಿಲ್ಲ ಅವನಿಲ್ಲದೆ ಇದ್ದರೆ ನಾವು ಅಮಂಗಳಕರವಾಗಿ ನಾವು ಬದುಕಲಿಕ್ಕೆ ನಾವು ಇಷ್ಟಪಡೋದಿಲ್ಲ ತಂದೆ ಚಾಲು ನೀ ಪದ ತಾಂಡವಂಬು ಪತಿಭಿಕ್ಷೆಬೆಟ್ಟಿ ರಕ್ಷಿಣವೇ ನಾವು ಬೇಡ್ತಾ ಇದ್ದೀವಿ ನಾವು ನಮ್ಮ ಈ ದೀನಾಲಾಪವನ್ನ ಕೇಳು ನಮಗೆ ಪ್ರತಿಭಿಕ್ಷೆಯನ್ನ ಕೊಡು ತಂದೆ ಅಂತ ನಾಗಕನ್ನಿಕೆಯರು ಆ ಪರಮಾತ್ಮನಲ್ಲಿ ವಿಧ ವಿಧವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಆ ಕುಲಮಯ್ಯೇ ಭೋಗಮಿದೇಯಂ ದಲಲನ್ನಿಯೂ ರಸ್ಯ ಪ್ರಾಣ ಬೋಕಲಂ ಬುಲಿಸೇ ರಾಯಡಿ ಪೆಟ್ಟಕ రాయడి పెట్టక మా నిజేషుపై నీ కరుణాకటాక్షములు విల్పంగదే నీ కటాక్షములు నిల్పంగదే తగనో సమస్త సమస్తలోకైక సమస్త సమస్తలోకైక శరణ్యా ಓ ಅಭಯ ಕಾರಣ ಓ ಕಮಲ ಮನೋಹರ ಓ ಕಮಲ ಮನೋಹರ ಅಯ್ಯೋ ಕಮಲಾ ಮನೋಹರನೇ ರಮಾಪತಿಯೇ ಹೆಣ್ಣು ಮಕ್ಕಳ ಕಷ್ಟ ನಿನಗೆ ತಿಳಿದಿಲ್ಲವೆ ಅನ್ನೋ ರೀತಿ ಏನು ಸಂಬೋಧನೆ ಹಾಕಿದ್ದಾರೆ ಸ್ವಾಮಿಗೆ ಲಕ್ಷ್ಮೀ ದೇವಿಗೆ ನೀನು ಸ್ವಲ್ಪ ದೂರನಾದ್ರೆ ನಿನ್ನ ವಿರಹ ಸಹಿಸಲ್ವಲ್ಲ ಆಕೆ ಹರಗಳಿಗೆ ಕೂಡ ಆಗಲದೆ ನಿನ್ನಲ್ಲಿದ್ದಾಳಲ್ಲ ಅವಳು ಅಂಥದ್ದೀಗ ನಮ್ಮ ಗತಿ ಏನಪ್ಪಾ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾರೆ ಆಕುಲಮಯ್ಯ ಭೋಗಮಿದೆ ಒಂದಲನ್ನೂ ವ್ರಸೆ ಅಪ್ಪಾ ಇವನ ಶರೀರವೆಲ್ಲ ನಲಿಗೆ ಹೋಗ್ಬಿಟ್ಟಿದೆ ಭಗ್ನವಾಗಿ ಹೋಗ್ಬಿಟ್ಟಿದೆ ಒಂದಲನ್ನೂ ವ್ರಸೆ ವ್ರಸ್ಸೆ ಅಂದ್ರೆ ಚಿತ್ರಗೊಂಡು ಬಿಟ್ಟಿವೆ ತಲೆಗಳು ಹೆಡೆಗಳು ಭಗ್ನವಾಗಿ ಛಿದ್ರವಾಗಿ ಹೋಗ್ಬಿಟ್ಟಿದೆ ಪ್ರಾಣ ಮುಲ್ ರಾಕಲಂಕಲಂ ಹೋಲಿಸೆ ಪ್ರಾಣಗಳು ಬರ್ತಾ ಇದೆ ಹೋಗ್ತಾ ಇದೆ ಇನ್ ಬರುತ್ತೋ ಹೋಗುತ್ತೋ ಪ್ರಾಣ ಒಳಕ್ ಬರುತ್ತೋ ಉಸಿರು ಹೊರಕ್ ಹೊಟ್ಟೋಗುತ್ತೋ ಅನ್ನೋ ರೀತಿಯಾಗಿದೆ ರಾಯಡಿ ಪೆಟ್ಟಕ ರಾಯಡಿ ಅಂದ್ರೆ ಇನ್ನು ಸಾಕಪ್ಪ ಇನ್ನಿಮ್ನಗ್ ಬಾಧೆ ಇಡಬೇಡ ತಂದೆ ಮಾ ನಿಜೇಶು ಪೈ ನೀ ಕರುಣಾ ಕಟಾಕ್ಷಮಲು ನಿಲ್ಪಂಗದೆ ನಮ್ಮ ಈ ಪತಿಯ ಮೇಲೆ ನಮ್ಮ ಭರ್ತ ಇವನು ಅವನ ಮೇಲೆ ನಿನ್ನ ಕರುಣೆಯಿಂದ ಕೂಡಿದಂತಹ ನಿನ್ನ ಕಡೆಗಣ್ಣಿನ ಕರುಣಾ ಕಟಾಕ್ಷಮಲು ನಿನ್ನ ಅಮೃತ ಸಮ ಅಮೃತವನ್ನ ಸುರಿಸತಕ್ಕಂತಹ ನಿನ್ನ ಕಡೆಗಣ್ಣ ನೋಟಗಳನ್ನು ಈ ನಮ್ಮ ಪತಿಯ ಮೇಲೆ ಪ್ರಸಾರ ಮಾಡು ಅವನನ್ನ ರಕ್ಷಿಸು ಕರುಣಾ ಕಟಾಕ್ಷ ನಿಲ್ಪಂಗದೆ ನೀನು ಅವನ ಮೇಲೆ ನಿನ್ನ ಕರುಣಾ ಕಟಾಕ್ಷಗಳಿಂದ ನೋಡಿ ಅವನ್ನ ರಕ್ಷಿಸಬಾರದೆ ತಂದೆ ರಕ್ಷಿಸಲ್ವಾ ನೀನು ತಗ ನೋ ಸಮಸ್ತ ಲೋಕೈಕ ಶರಣ್ಯ ಈ ಸಮಸ್ತ ಲೋಕಗಳಿಗೂ ನೀನು ಶರಣು ನೀನೊಬ್ಬನೇ ಶರಣ್ಯನಿ ನೀನು ಇನ್ನಲ್ಲದೆ ಬೇರೆ ಯಾರ ಹತ್ರ ಹೋಗಿ ಶರಣ ಶರಣು ಶರಣು ಅಂತ ಕೋರ್ಕೋಬೇಕು ಇನ್ಯಾರನ್ನ ನಾವು ಕೋರ್ಕೋಬಹುದು ನೀನು ಅನಾಥ ಬಂದು ನೀನೇ ಅನಾಥ ಬಂದು ಕಾರುಣ್ಯ ಸಿಂಧು ನಿನ್ನಲ್ಲದೆ ಇನ್ಯಾರನ್ನ ಕೋರ್ಕೋಬಹುದು ಓ ಅಭಯ ಕಾರಣ ನಮ್ಮ ಭಯಗಳನ್ನ ದೂರ ಮಾಡತಕ್ಕಂತ ಅಭಯ ಕಾರಣ ನೀನು ಯೋ ಕಮಲಾ ಮನೋಹರ ಸ್ವಾಮಿ ರಮಾಪತಿ ನಮ್ಮ ಭರ್ ನಮ್ಮ ಪತಿಯನ್ನ ಉಳಿಸ್ಕೊಡು ತಂದೆ ಅಂತ ಬೇಡ್ತಾ ಇದ್ದಾರೆ మమ్ము పెండ్లింసేయు మా ప్రాణవల్లభు వల్ల భు ప్రాణమిచ్చి కావు భక్త వరద భక్త వరద నీవు సేయు పెండ్లి నిత్యంబు భద్రంబు నీవు సేయు పెండ్లి నిత్యంబు భద్రంబు చిన్ననాంటి పెండ్లి పెండ్లి కాదు ఏ భక్త వరద ಭಕ್ತರು ಕೋರಿದ್ದನ್ನ ನೀನು ಕೊಡ್ತೀಯ ಭಕ್ತರಿಗೆ ವರವನ್ನು ಪ್ರದಾನ ಮಾಡ್ತೀಯ ನೀನು ಭಕ್ತ ವರದ ನೀನು ಭಕ್ತ ವರದ ಅಂತ ಎಷ್ಟೋ ದೊಡ್ಡ ಹೆಸರು ಗಳಿಸ್ಕೊಂಡಿದ್ದೀಯ ತಂದೆ ಮಮ್ಮ ಬೆಂಡ್ಲಿಸೇಯು ಮಾ ಪ್ರಾಣಬಲ್ಲಭು ಪ್ರಾಣ ಮಿಚ್ಚಿ ಈಗ ನಮ್ಮ ಪ್ರಾಣಬಲ್ಲಭನಾದಂಥ ಈ ಕಾಳಿಯನಿಗೆ ಪ್ರಾಣಗಳನ್ನು ನೀಡಿ ನೀನು ನಮಗೆ ಅವನ ಜೊತೆ ಲಗ್ನ ಮಾಡಿಸು ಕಲ್ಯಾಣ ಮಾಡಿಸು ನಮ್ಮನ್ನ ಹಾಯಾಗಿರೋ ಹಾಗೆ ರಕ್ಷಣೆ ಮಾಡು ನೀವು ಸೇಯು ಪೆಂಡ್ಲಿ ನಿತ್ಯಂಬು ಭದ್ರಂಬು ನೀನೀಗ ಮನೆಗೆ ಪ್ರಾಣವನ್ನ ಮರಳಿ ಕೊಟ್ಟು ಮಾಡ್ತಕ್ಕಂಥ ಕಲ್ಯಾಣ ಇದು ಶಾಶ್ವತವಾಗಿರ್ತಕ್ಕಂಥದ್ದು ಭದ್ರಕರವಾದ್ದು ಅಂದ್ರೆ ಮಂಗಳಕರವಾದ್ದಾಗುತ್ತೆ ಚಿನ್ನನ ಪೆಂಡ್ಲಿ ಪೆಂಡ್ಲಿ ಕಾದು ನಮಗೆ ಹಿಂದೆ ನಡೆದಿದೆ ಮದುವೆ ಕಲ್ಯಾಣ ಈ ಕಾಳಿಂಗನ ಜೊತೆ ಆ ಮದುವೆ ಈಗ ಲೆಕ್ಕಕ್ಕಿಲ್ಲ ನೀನೀಗ ಆ ಭಯ ಕೊಟ್ಟು ವರ ಮಾಡಿ ಅವನ ಪ್ರಾಣಗಳನ್ನು ಕೊಟ್ಟು ನಮಗೆ ಪ್ರತಿಭಿಕ್ಷೆ ಇಟ್ಟು ನೀನು ಮಾಡ್ತಕ್ಕಂಥ ಈಗ ನೀನು ನೀಡ್ತಕ್ಕಂತಹ ಮಂಗಳ ಭದ್ರವಾದದ್ದು ಶುಭವಾದದ್ದು ಶಾಶ್ವತವಾದದ್ದು ಇದು ಕಲ್ಯಾಣ ನಮಗೆ ತಂದೆ ಇದೇ ನಿತ್ಯವಾದ ಕಲ್ಯಾಣ ಇದೇ ಮಂಗಳಕರವಾದ ಕಲ್ಯಾಣ ಆದ್ದರಿಂದ ನೀನು ನಮಗೆ ಪ್ರತಿಭಿಕ್ಷೆಯನ್ನು ನೀಡು ಜೊತ್ತು ತಮ್ಮ ಪತಿಗಾಗಿ ಸ್ತೋ ಕೃಷ್ಣನ ಸ್ತೋತ್ರ ಮಾಡಿದ್ದಾಯ್ತು ನಿಜ ಅವನು ತಪ್ಪು ಮಾಡಿದ್ದಾನೆ ಆದರೆ ಕ್ಷಮಿಸುವಂತ ಕ್ಷಮಾಯಾಚನೆ ಯಾಚನೆ ಆಯ್ತು ನಮಗೆ ಪತಿ ಭಿಕ್ಷೆ ತಂದೆ ಕರುಣಾಕರ ಅಂತ ಬೇಡ್ಕೊಂಡಿದ್ದಾಯ್ತು ಶರಣ ಬಂದಿದ್ದಾಯ್ತು ಎಲ್ಲ ಆಯ್ತು ಈಗ ತಮ್ಮ ಪತಿ ಇನ್ನು ಮುಂದೆ ಹೀ ಇದಕ್ಕೆ ಎಷ್ಟು ಕೆಲಸ ಮಾಡಲ್ಲ ಅವನು ಮಾಡಲ್ಲ ಅಂತ ತಮ್ಮ ಪತಿಯ ಪರವಾಗಿ ವಾಗ್ದಾನ ಕೊಡ್ತಾ ಇದ್ದಾರೆ ನೀ ಆನ ಎವ್ವಾರಿನ ನಿಗ್ರಹಿಂಪಂಡ ಯುಗ್ರ ಪಾಪಾಕೃತಿ ನಂದಡಿಂಕನ್ ನೀ ಆಗ್ನಲೋನು ನೇಟಂಗೋಲೆನ್ ಮಾ ಈಶು ಮಾಕು ನೀವೇ ಅಪ್ಪ ತಂದೆ ವಾಗ್ದಾನ ಮಾಡ್ತೀರಿ ನಿನ್ನ ಮೇಲೆ ಆಣೆ ನಿನ್ನ ಮೇಲೆ ಆಣೆ ಇಡ್ತಾ ಇದ್ವಿ ನಿನ್ನ ಆಣೆ ಇನ್ ಮೇಲೆ ಇನ್ಯಾರನು ಬಾಧೆ ಇಡೋದಿಲ್ಲ ಇವನು ಎವ್ವಾರಿನೇ ನಿಗ್ರಹಿಂಪಡು ಇನ್ಯಾರಿಗೂ ತೊಂದರೆ ಕೊಡಲ್ಲ ಇವನು ಕಚ್ಚಲ್ಲ ಉಗ್ರ ಪಾಪಾಕೃತಿ ನಂದಂಡಿಂಕನ್ ಇನ್ನ ಭಯಂಕರವಾದಂತ ಆ ಪಾಪಾಕೃತಿ ಸರ್ಪರೂಪವನ್ನ ಇನ್ನ ಧರಿಸಲ್ಲ ಇವನು ನೀ ಆಗ್ನೋನು ನೇಟಂಗೋಲೆನ್ ಈವತ್ತಿನಿಂದ ಅವನು ನೀನೇನ್ ಆಜ್ಞೆ ಮಾಡ್ತೀಯೋ ಆ ರೀತಿ ನಡ್ಕೊಳ್ತಾನೆ ಅವನ ಕ್ರೌರ್ಯವೆಲ್ಲ ಬಿಟ್ಟು ಬಿಡ್ತಾನೆ ಯಾರಿಗೂ ತೊಂದರೆ ಕೊಡಲ್ಲ ಇನ್ನ ಈ ಪಾಪಾಕೃತಿ ಅಂದ್ರೆ ಸರ್ಪಾಕೃತಿಯನ್ನೇ ಧರಿಸಲ್ಲ ಇವನು ಮಾ ಈಶು ಮಾಕು ನೀವೇ ನಮ್ಮ ಭರ್ತನಿಗೆ ಪ್ರಾಣಗಳನ್ನು ಕೊಟ್ಟು ನಮ್ಮ ಭರ್ತನನ್ನು ನಮಗೆ ಪ್ರಸಾದಿಸು ನಿನ್ನಾಣೇ ಆಗ್ಲು ನಾವೇ ವಾಗ್ದಾನ ಮಾಡ್ತೀವಿ ನಮ್ಮ ಪತಿಯ ಬದಲಾಗಿ ಮಾಡ್ತಿದ್ದೀವಿ ಇನ್ ನೀನ್ ಹೇಳ್ದಾಗೆ ಇರ್ತಾನೆ ಇನ್ನ ಮೇಲೆ ಇನ್ಮೇಲೆ ಇಂಥ ಕೆಟ್ಟ ಕೆಲಸ ಮಾಡಲ್ಲಪ್ಪ ದಯವಿಟ್ಟು ಕನಿಕರಿಸು ಅಂತ ಕೇಳ್ಕೊಳ್ತಾ ಇದ್ದಾರೆ ಅನಿ ಇಟ್ಲು ತಮ್ಮ ಪೆನಿಮಿಟಿ ಬ್ರದುಕುಂಗೋರೆ ಭುಜಗಸ ತುಲ ಎಂದು ಶರಣಾಗತ ರಕ್ಟ್ಕೊಂಡೈನ ಪುಂಡರೀಗ ಚುಂಡು ಗರುಣಿಂಚಿ చరణ ఘట్టనంబు సాలించి తలంగిన నెట్టకేలుకుంబ్రాణేంద్రిఅంబుల మరలంబడిసి చిరిసి నలగిన తలలు సవరించుకుని పగర్చుచు భుజగపతి జలజనయునికి నంజలి చేసి నిట్లనియే అని ఇట్లు తమ పెనిమిటి భుజగసతుల ఎందు శరణాగత రక్షకుండైన పుండరీకాక్షుండు భగవంత శరణాగత రక్షక ಅವನು ಆರ್ತರನ್ನ ಯಾರು ಶರಣಾಗ್ತಾರೋ ಅವ್ರನ್ನ ರಕ್ಷಣೆ ಮಾಡೇ ಮಾಡ್ತಾನೆ ಅಂತಹ ಕರುಣಾಸಾಗರ ಅವನು ಪುಂಡರೀಕಾಕ್ಷ ಅವನೇನು ಮಾಡ್ದ ತಮ್ಮ ಪೆನಿಮಿಟಿ ಬದುಕು ಕೋರಿಡಿ ಪೆನಿಮಿಟಿ ಅಂದರೆ ತಮ್ಮ ಗಂಡ ತಮ್ಮ ಪತಿಯ ಬದುಕನ್ನು ಕೋರಿದ್ರು ಪ್ರಾಣ ಭಿಕ್ಷೆಯನ್ನು ಕೋರಿದಂತಹ ಆ ಭುಜಗಸತುಲ ಎಂದು ಆ ನಾಗಕನ್ನಿಕೆಯರಲ್ಲಿ ಇವನು ತುಂಬ ಶಾಂತನಾದ ಮತ್ತೆ ಕರುಣೆ ತೋರಿಸ್ತ ಕರುಣಿಸಿದ ಕರುಣಿಂಚಿ ಚರಣಘಟ್ಟನಂಬು ಸಾಲಿಂಚಿ ಅವರು ಬೇಡಿದ್ರು ಅವನ್ನ ಸ್ತೋತ್ರ ಮಾಡಿದ್ರು ಶರಣಾಗತಿ ಹೊಂದಿದ್ರು ಎಲ್ಲವನ್ನೂ ನೋಡಿದಂತ ಕೃಷ್ಣ ಆ ಹೆಣ್ಣು ಮಕ್ಕಳ ಪ್ರಾರ್ಥನೆಗೆ ಒಲಿದು ತನ್ನ ಚರಣ ಘಟ್ಟನಂಬು ಸಾಲಿ ಆ ನೃತ್ಯವನ್ನ ಕಾಳಿಂಗನ ಮೇಲೆ ತಾನು ಮಾಡಿದಂತ ತಾಂಡವ ನೃತ್ಯವನ್ನ ನಿಲ್ಲಿಸ್ದ ತಲಂಗಿನ ನೆಟ್ಟ ಏಲಕ್ಕು ಪ್ರಾಣೇಂದ್ರಿಯೊಂಬಲ ಮರಲಂಬಡಿಸಿ ಅವನು ಕೃಷ್ಣ ಒಂದು ಪಕ್ಕಕ್ಕೆ ತಲಂಗಿನ ಅಂದ್ರೆ ಹೊರಟದ ತಕ್ಷಣ ಅವನ ಹೆಡೆಗಳ ಮೇಲಿಂದ ಇಳಿದ ತಕ್ಷಣ ನೆಟ್ಟ ಕೇಲಕುವ ತಕ್ಷಣ ಅವನಿಗೂ ಸಾಕಾಗೋಗಿತ್ತು ಹೋಗಿತ್ತು ಇಬ್ನಿಗೆ ತನ್ನ ಒಂದು ಅಹಂಕಾರವೆಲ್ಲ ದರ್ಪವೆಲ್ಲ ಅಳಗೋಯ್ತು ಯಾವ ತಲೆ ದರ್ಪದಿಂದ ಮೇಲಕ್ಕೆತ್ತೋ ಅದ್ರ ಮೇಲಕ್ಕೆ ಹಾರತಾ ಇದ್ದ ಕೃಷ್ಣ ಅದನ್ನ ಚೆನ್ನಾಗಿ ಅಣಗಸ್ಬಿಡ್ತಿದ್ದ ಅಷ್ಟ್ರೊಳಗೆ ಇವ್ನು ಬಿಡ್ತಿದ್ದನ್ನ ಅಹಂಕಾರಿ ಇನ್ನೊಂದು ತಲೆ ಮೇಲೆ ಎತ್ತಿದ್ದ ಸಾವಿರ ಹೆಡೆಗಳಿದ್ದಂಥವ್ರು ಯಾವ ಹೆಡೆ ಮೇಲಕ್ಕೆ ಬರುತ್ತೋ ಅದರ ಮೇಲಕ್ಕೆ ಹಾಗೆ ಎಗರು ಬಿಡೋವನು ಕೃಷ್ಣ ಅದನ್ನ ತುಳಿದು ಅಣಗಿಸ್ತಾ ಇದ್ದ ಹಾಗೆ ಜೀವಿಗಳಲ್ಲಿರ್ತಕ್ಕಂಥ ಅಹಂಕಾರ ಅನ್ನೋದು ತಲೆ ಮೇಲೆ ಎತ್ತಾನೆ ಇರುತ್ತೆ ಆಗ ಭಗವಂತ ತಲೆ ಮೇಲೆ ಮೊಟ್ಟಿ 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 ಅಹಂಕಾರ ಅಣಗಿಸ್ತಾ ಇರ್ತಾನೆ ಅವ್ರನ್ನ ಸಾತ್ವಿಕವಾದಂತಹ ಪಥದೆಡೆಗೆ ನಡೆಸ್ತಾ ಇರ್ತಾನೆ ಆ ರೀತಿಯಾದಂಥ ಭಗವಂತ ಚರಣಘ ನಂಬು ಸಾಲಿಂಚಿ ತಲಂಗಿನ ಪಕ್ಕ ಕೀಳ್ದ ಅವನ ಕಾಳಿಂಗನ ಹೆಡೆಗಳ ಮೇಲಿಂದ ಕೆಳ ಕೀಳಿದ ತಕ್ಷಣ ಇವನು ಸದ್ಯ ಸಿಕ್ತಲ್ಲಪ್ಪ ಅವಕಾಶ ಅಂತ ಪ್ರಾಣೇಂದ್ರಿಯ ಮೂಲ ಮರಲಂಬಡಿಸಿ ತನ್ನ ಪ್ರಾಣಗಳು ಬೊಮ್ಮ ವಾಪಸ್ ಬಂತು ಇವನಿಗೆ ಕಾಳಿಂಗನಿಗೆ ಸಿದಿಸಿ ನಲಗಿನ ತಲಲು ಸವರಿಂಚುಕೊನಿ ಅವನ ತುಳಿದು ತುಳಿತಕ್ಕೆ ಒಳಗಾಗಿ ಚಿತ್ರವಾಗೋಗಿದ್ದಂಥ ಹೋಗಿದ್ದಂಥ ತಲೆಗಳನ್ನ ಹೇಗೋ ಸುಧಾರಿಸ್ಕೊಂಡ ನಿಧಾನವಾಗಿ ಒಗರ್ಚು ಭುಜಗಪತಿ ಆ ಸರ್ಪ ಜಲ ಜನ ಎಲುಣುಕಿ ಅಂಜಲಿ ಸೇಸಿ ಅಂಜಲಿ ಘಟಿಸ್ದ ಎರಡು ಕೈಗಳನ್ನ ಜೋಡಿಸಿ ಮುಗಿದ ಮೆಲ್ಲನ ನಿಟ್ಲನಿಯೇ ಮುಂದಿನ ರೀತಿಯಲ್ಲಿ ಹೇಳ್ತಾ ಇದ್ದಾನೆ ಸ್ವಾಮಿಗೆ ಮಲಕಲು ಮಾ ಪ್ರಚಾರ ಮುಲು మా ముఖముల్ విషవన్ ఘోరముల్ ఖలులము రోషజాతులము గర్వులమే మొక మంచి వారమే నళినదళాక్ష దళాక్ష ప్రాణులకు నైజ గుణంబులు మాన నేర్చునే విలయవే మా వికారములు వింతలే మేలున దించితీశ్వర హే ఈశ్వర స్వామి మలకలు మా ప్రచారములు ನಾವು ಅಂಕುಡೊಂಕಾಗಿ ಸಂಚಾರ ಇರ್ತಕ್ಕಂಥವ್ರು ನಾವು ವಕ್ರಗತಿ ನಮ್ಮದು ವಿನ್ ವಿಷವನ್ನಿ ಘೋರಮುಲ್ ನಮ್ಮ ಮುಖಗಳಲ್ಲಿ ವಿಷಾಗ್ನಿಗಳು ವಿಷಾಗ್ನಿಗಳಿಂದ ಕೂಡಿ ಘೋರವಾಗಿದೆ ನಮ್ಮ ಮುಖಗಳು ಖಲುಲಮು ನಾವು ದುರ್ಮಾರ್ಗರು ರೋಷ ಜಾತುಲಮು ನಮಗೆ ರೋಷ ಹೆಚ್ಚು ಗರ್ವುಲಮು ನಮಗೆ ಕೋಪನೂ ಇದೆ ಅದರ ಜೊತೆಗೆ ಗರ್ವ ಕೂಡ ಇದೆ ಮೇಮಕ ಮಂಚಿ ಬಾರಮೇ ನಮ್ಮ ಹುಟ್ಟೇ ಹೀಗಿದೆ ತಂದೆ ಹುಟ್ಟಿನಿಂದಲೇ ಹೀಗಿದೆ ಹುಟ್ಟು ಬುದ್ಧಿ ಸುಟ್ಟರು ಹೋಗುದು ಅನ್ನೋ ರೀತಿಯಲ್ಲಿ ನಮಗೆ ಮಧ್ಯೆ ಒಳ್ಳೆ ಬುದ್ಧಿ ಬಂದುಬಿಡುತ್ತ ನಾವು ಒಬ್ಬ ಒಳ್ಳೆ ಜಾತಿಯಲ್ಲಿ ಹುಟ್ಟಿದೀವಾ ಮಂಚಿ ವಾರಮೇ ಮೇ ಮುಖ ಮಂಚಿ ಬಾರ ಮೇ ನಾವು ಒಳ್ಳೆಯವರೇನಾ ತಂದೆ ನಳಿನ ದಳ ಅಕ್ಷ ಹೇ ಸ್ವಾಮಿ ಪ್ರಾಣುಲಕ್ಕೂ ನೈಜ ಮಾನ ನೇರ್ಚನೆ ಈ ಸೃಷ್ಟಿಯಲ್ಲಿರ್ತಕ್ಕಂಥ ಪ್ರಾಣಿಗಳಿಗೆ ಒಬ್ಬೊಬ್ರಿಗು ಒಂದೊಂದು ಗುಣ ಇದೆಯಪ್ಪ ತಮ್ಮ ನೈಜ ಗುಣಮುಲು ಸಹಜವಾದಂತ ಹುಟ್ಟಿಂದ ಬಂದಿರತಕ್ಕಂತಹ ಗುಣಗಳು ಹಾಗೇ ಇರುತ್ತೋ ಹೊರತು ಮದ್ಯ ಹೊಟ್ಟೋಗುತ್ತಪ್ಪ ಗುಣಮುಲು ಮಾನ ನೇಟ್ನೆ ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂದ ಹಾಗೆ ಹುಟ್ಟು ಗುಣನ ಮದ್ಯ ಬಿಟ್ಟು ಬಿಡಕ್ಕಾಗುತ್ತ ನಾವು ಬೆಲೆ ಇವೆ ಮಾ ಮುಲು ಮಿಂತಲೆ ಏ ಕಮಲಾಕ್ಷ ನಮ್ಮ ವಿಕಾರಗಳು ಈ ವಿಕೃತ ಚೇಷ್ಟೆಗಳೆಲ್ಲಿದೆಯಲ್ಲ ಇವೆಲ್ಲ ಸೃಷ್ಟಿಕರ್ತನಾದ ನಿಂಗೆ ಗೊತ್ತೇ ಇದೆ ನಿನಗೇನಿಂದು ವಿಶೇಷವಾದ್ದಲ್ಲ ಅಥವಾ ಒಂದು ಆಶ್ಚರ್ಯಕರವಾದ್ದು ಅಲ್ಲ ನೀನೇ ಸೃಷ್ಟಿ ಮಾಡಿರೋನು ನಿನಗೆ ನಮ್ಮ ಸ್ವಭಾವ ಗುಣಗಳು ಏನೇನಿದೆ ಅಂತ ನಿನಗೆ ಚೆನ್ನಾಗಿ ತಿಳಿದಿದೆ ಮೇಲೊನರಿಂಚಿತ ಈಶ್ವರ ಆದರೂ ಕೂಡ ಈ ನ ಈ ದಿನ ನನಗೆ ಮೇಲು ಒಣರಿಂಚಿ ಇವತ್ತು ನನಗೆ ನಿನ್ನ ಪಾದಗಳಿಂದ ನನ್ನ ಅಹಂಕಾರವನ್ನೆಲ್ಲ ಸೆಣೆದು ನೀನು ನನಗೆ ಒಳ್ಳೆಯದನ್ನೇ ಉಂಟು ಮಾಡಿದೆ ಸ್ವಾಮಿ ಈಶ್ವರ వివిధ భావాకార బీజాశయ జగములెల్ల జవయోనీతముగా జగములమున్న నేమా జగంబులో సహజ కోపనులము సర్పములము దుర్వారమైన నీ తోరం పుమాయనే మెరింగి దాంటెడు పనికి వార మంత కుంగారణ సర్వజ్ఞుండవు నుండవు నీవు జల జనయన స్మనిచిదేని మన్నించి మనుపు నన్ను నిగ్రహించి దేనిని నిగ్రహింపు ఇంక సర్వేష మాయములెందుగలవు చిత్తమందున్న క్రమమునంజేయుదగునూ హే సర్వేశేషర ಈ ಪ್ರಪಂಚ ಎಲ್ಲ ಸೃಷ್ಟಿ ಮಾಡಿರ್ತಕ್ಕಂಥದ್ದೇ ನೀನು ಲೋಕಕರ್ತ ನೀನು ನೀನು ಏನು ಮಾಡಿದ್ದೀಯ ಹಿಂದೆ ಪೂರ್ವದಲ್ಲಿ ಸತ್ವರಿಜಸ್ಥ ಗುಣಗಳನ್ನು ಬೆರೆಸಿ ವಿವಿಧ ರೀತಿಯಲ್ಲಿ ಬೆರೆಸಿ ಸೃಜಿಸಿರ್ತಕ್ಕಂಥ ಈ ಜಗತ್ತಿನಲ್ಲಿ ಭೂತಕೋಟಿಯ ಸ್ವಭಾವ ಪರಾಕ್ರಮ ಬಲ ಕ್ಷೇತ್ರ ಬೀಜ ಕರ್ಮ ಆಕಾರ ಎಲ್ಲ ಬೇರೆ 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 ಬೇರೆಯಾಗಿ ಮಾಡಿದೀಯ ವಿವಿಧ ಭಾವಾಕಾರ ವೀರ್ಯ ಬೀಜಾಶಯ ಜವ ಯೋ ನೀವು ತಮಗೆ ಆ ಜಗಮುಲೆಲ್ಲ ನೀವೇ ಚೇಜಿತೀವಿ ಮುನ್ನ ಲೋಕಕರ್ತ ನೀನು ನೀನೇ ಈ ರೀತಿ ವಿವಿಧ ವಿವಿಧವಾದ ಬಗೆಯಾಗಿ ನೀನು ಮಾಡಿತೀಯಪ್ಪ ನೇಮಾ ಜಗಂಬುಲೋ ಸಹಜ ಕೋಪುಲಮು ಸರ್ಪಮುಲಮು ಇಂತಹ ಪ್ರಪಂಚದಲ್ಲಿ ಸಹಜ ಕೋಪ ಅಂದರೆ ಹುಟ್ಟಿದ ತಕ್ಷಣನೇ ಕೋಪ ಓ ಎಳೆ ಮರಿ ನೀಗಂದ್ರೂ ಬುಸ್ಸಂತ ತಲೆ ಎತ್ತುತ್ತೆ ಸ್ವಭಾವದಿಂದಲೇ ಅಜ್ಞಾನಿಗಳಾಗಂತಹ ನಾವು ಸರ್ಪ ಜಾತಿಯನ್ನು ಇವರು ನಾವು ఇది జ సర్పములము ఈ సర్ప జాతి నా జన్సూ నీనే కారణ అపహిహార్యంత నిన్న ఈ మాయావరణ తొలగసూ కూడా నమ్ సర్వజ్ఞ సర్వశక్తి అది నీనే కారణ సహజ గోపములము సర్పములము దుర్వారమైన నీ తోరంపు మాయ నేమిరంగి దాంట్ పనికి ఎంత వార ನಿನ್ನ ಈ ದುರ್ವಾರವಾದಂತಹ ಮಾಯೆ ಅಂದರೆ ನೀನು ನಮ್ಮ ಈ ಜಾತಿಯಲ್ಲಿ ಹುಟ್ಟಿಸ್ಬಿಟ್ಟಿದ್ಯ ಆ ಜಾತಿಗೆ ಅನುಗುಣವಾದಂತಹ ಕೋಪ ರೋಷ ಏನೇನು ಸ್ವಭಾವ ಇರಬೇಕು ಎಲ್ಲ ಕೊಟ್ಟುಬಿಟ್ಟಿದ್ಯಾ ನಿನ್ನ ಈ ಮಾಯೇನ ಬಿಡಕ್ಕೆ ನಾವು ಸಮರ್ಥರ ದುರ್ವಾರ ನಿಂದು ಯಾರ ಕೈಲೂ ಬಿಡೋಕ್ಕೆ ಸಾಧ್ಯ ಆಗಲ್ಲ ಅಂತಹ ನಿನ್ನ ಮಾಯೆಯನ್ನು ಬಿಡಕ್ಕೆ ನಾವು ಸಮರ್ಥರ ಎಂಥ ವಾರಮು ನಾವು ಎಷ್ಟ್ರವರಪ್ಪ ನಿನ್ನ ಮಾಯೆಯನ್ನು ట్బడకే అంతకుణం అఖిలశ్వరుడు సర్వజ్ఞండవు నీవు జనచనయ ఏ కమలనయన నెల్లకూ కూడా నీనే కారణం ఈ హుట్సిరదూ సృష్టి మారిరదకూ నేనే కారణ అఖిలశ్వరుడు ఎల్వనూ శాసనమాతను సర్వజ్ఞండవు నీకు గొప్పిల్వ సర్పజాతి కోప జాస్తి ఇట్ట నానే అన్నోదు ఎలా గొత్త ఎన్ని ಮನಿಚೇ ಮಣ್ಣಿಂಚೆ ಮನುಪು ನನ್ನ ಎಲ್ಲ ತಿಳಿದಿರ್ತಕ್ಕಂಥ ನೀನು ಎಲ್ಲದಕ್ಕೂ ಕಾರಣನೂ ನೀನೆ ನೀನು ನಮ್ಮನ್ನ ಕ್ಷಮಿಸಬಹುದು ಅಂತ ಅಂದ್ಕೊಂಡ್ರೆ ಕ್ಷಮಿಸು ರಕ್ಷಿಸು ಮನಿಚದೇನಿನಿ ಮಣ್ಣಿಂಚಿ ಮನುಪು ನನ್ನ ನನ್ನನ್ನು ಪರವಾಗಿಲ್ಲ ಇವನೇನೋ ತಪ್ಪು ಮಾಡಿಬಿಟ್ಟಿದ್ದಾನೆ ಆದರೂ ಕ್ಷಮಿಸ್ಬೋದು ಅಂತ ನಿನ್ನ ಮನಸ್ಸಿಗೆ ಬಂದ್ರೆ ನನ್ನನ್ನು ಕ್ಷಮಿಸು ರಕ್ಷಿಸು ನಿಗ್ರಹದವೇನೇನೇ ನಿಗ್ರಹಿಂಪು ಇಲ್ಲ ಇವನ್ನ ಶಿಕ್ಷಿಸಲೇಬೇಕು ಅಂತ ನೀನು ಸಂಕಲ್ಪ ಮಾಡ್ಕೊಂಬಿಟ್ರೆ ಆಯ್ತು ನಿನ್ನ ಸಂಕಲ್ಪಕ್ಕೆ ಎದುರಲ್ಲಿ ಶಿಕ್ಷಿಸ್ಬಿಡು ಶಿಕ್ಷಿಸು ಇಂಕ ಸರ್ವೇಶ ಮಾ ಎುಲೆಂದುಲವು ಇನ್ನು ನಮ್ಮ ಕಷ್ಟಗಳೆಲ್ಲ ಇಲ್ಲ ನಮ್ಮ ಇಷ್ಟಗಳು ಇಲ್ಲ ಎಮ್ಮುಲೆಂದು ಗೆಲವು ಅಂದ್ರೆ ನಾನು ಏನು ಮಾಡೋಕ್ಕೆ ನನಗೆ ಇವಾಗ ಸಾಧ್ಯ ಇಲ್ಲ ತಪ್ಪು ಮಾಡಿಬಿಟ್ಟಿದ್ದೀನಿ ನೀನು ನನಗೆ ಶಿಕ್ಷೆ ಕೊಡ್ತಾ ಇದ್ದೀಯಾ ಕ್ಷಮಿಸ್ಬೋದು ಪರವಾಗಿಲ್ಲ ಇವು ನೀನು ಮುಂದಕ್ಕೆ ಚೆನ್ನಾಗಿರ್ಲಿ ಅಂತ ನನ್ನ ಮೇಲೆ ಅನುಗ್ರಹ ಮಾಡಿ ಕರುಣೆ ತೋರು ಬಿಡೋ ಹಾಗಿದ್ರೆ ಬಿಡು ಇಲ್ಲ ಶಿಕ್ಷಿಸ್ತೀನಿ ಅಂದರೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ನೀನೇ ಇಲ್ಲ ಅದಕ್ಕೂ ಕಾರಣ ಚಿತ್ತ ಮಂದು ನನ್ನ ನಿನ್ನ ದಿವ್ಯ ಚಿತ್ತ ಹೇಗಿದೆಯೋ ಹರಿಚಿತ್ತ ಸತ್ಯ ನಿನ್ನ ಚಿತ್ತಕ್ಕೆ ಏನು ಇವಾಗ ಸರಿ ಅಂತ ಅನ್ಸುತ್ತೋ ಆ ರೀತಿಯಾಗಿ ಮಾಡು ಆಗ್ರಹವನ್ನಾದರೂ ತೋರಿ ನನ್ನನ್ನು ನಿಗ್ರಹಿಸು ಇಲ್ಲ ಕೃಪೆ ತೋರಿ ಅನುಗ್ರಹವಾದರೂ ಮಾಡುತ್ತಂದೆ ನನಗೆ ಏನು ಶಕ್ತಿಯೂ ಇಲ್ಲ ಅಂತ ಅತ್ಯಂತಿಕವಾಗಿ ಶರಣಾಗತಿಯನ್ನ ತಾನು ಕೂಡ ಕೃಷ್ಣನಲ್ಲಿ ಶರಣಾಗತಿ ಭಾವನ ತೋರಿಸಿ ಕೈಗಳು ಮುಗಿದು ನಿಂತ್ಕೊಂಡ್ಬಿಟ್ಟಿದ್ದಾನೆ ಆಯಾಸ ಉಸಿರು ಉಸಿರು ಬಿಡ್ತಾ ಇದ್ದಾನೆ ಆ ಪ್ರಾಣಗಳು ಹೇಗೋ ಉಳಿತಲ್ಲಪ್ಪ ಅಂತ ಆಯಾಸ ಪಟ್ಕೊಂಡಾದ್ರೂ ಸರಿ ಆದರೆ ಅಹಂಕಾರನೂ ಎಲ್ಲ ಅಣಗೋಯ್ತು ಅನ್ಯತಾ ಶರಣಮ್ಮ ನಾಸ್ತಿ ತಂದೆ ತೊಮೆಯ ಶರಣಮ್ಮಮ್ಮ ಅಂದ್ಬಿಟ್ಟು ಕೃಷ್ಣ ನನಗೆ ಅಲ್ಲಿ ಶರಣಾಗತಿಯನ್ನು ಕೋರ್ತಾ ಇದ್ದಾನೆ ಕಾಳಿಂಗ ಇಷ್ಟು ಹೇಳಿದಂಥ ಕಾಳಿಂಗ ಅಬ್ಬ ನನ್ನ ಪುಣ್ಯ ಏನು ನಿನ್ನ ಪಾದರೇನು ನನ್ನ ನೃತ್ಯ ಮೇಲೆ ಧರಿಸಿ ಇಟ್ಟುಬಿಟ್ಟಿದೆಯ ಅದರಿಂದ ನನಗಿನ್ನೇನಾದರೂ ಆಗಲಿ ನನಗೆ ಯೋಚನೆ ಇಲ್ಲ ಏನು ಮಾಡ್ತೀಯೋ ಮಾಡು ನಿಗ್ರಹವಾದರೂ ಮಾಡು ಅನುಗ್ರಹವನ್ನು ತೋರಿಸು ಏನು ಬೇಕಾದರೂ ಮಾಡ್ಕೊ ನನಗೆ ಈ ಪರಮ ಪುರುಷರಿಗೂ ಕೂಡ ಮಹಾತ್ಮರಿಗೂ ಕೂಡ ದುರ್ಲಭ ನಿನ್ನ ಪಾದ ಸ್ಪರ್ಶ ನಿನ್ನ ಪಾದರೇಣುನ ಸ್ಪರ್ಶ ಅಂತಹ ಒಂದು ಅತ್ಯುನ್ನತವಾದ ಭಾಗ್ಯ ನನಗೆ ದೊರಕಿಬಿಟ್ಟಿದೆ ಅಂತ ಹೇಳ್ತಾ ಇದ್ದಾನೆ ನಾ ಪುಣ್ಯಮೇಮಿ ಸೆಪ್ಪುದು ನೀ ಪಾದರಜಂಬು ಗಂಟಿನೇ ಸನಕಾದುಲ್ ನೀ ಪಾದರಜಾಮು ಗೋರುದುರು ಈ ಪದಮಂದುನ್ನನೈನಾ ನಿಂಕ ಮೇಲು ಹರಿ ಶ್ರೀಹರಿ ಹರಿ ನೀನು ಹರಿಸ್ಬಿಟ್ಟೆ ನನ್ನ ಪಾಪಗಳನ್ನೆಲ್ಲ ಪರಿಹಾರ ಮಾಡಿಬಿಟ್ಟೆ ನಾ ಪುಣ್ಯ ಮೇಮಿಸಪ್ಪದು ಶ್ರೀಹರಿ ನನ್ನ ಪುಣ್ಯ ಏನು ಅಂತ ಹೇಳಿದ್ರು ನನಗೆ ಎಷ್ಟು ಆನಂದ ಆಗ್ತಾ ಇದೆ ಗೊತ್ತಾ ತಂದೆ ನೀ ಜಂಬು ಗಂಟಿನೇ ನಿನ್ನ ಪಾದ ಧೂಳಿಯನ್ನು ನನ್ನ ನೆತ್ತಿ ಮೇಲೆ ಧರಿಸಿದೀನೇ ಇವತ್ತು ಸನಕಾದಲ್ಲಿ ನೀ ಪಾದರ ಜಮುಗೂರು ದಿವ್ಯ ಮನುಗಳು ಕೂಡ ನಿನ್ನ ಪಾದ ಧೂಳಿನ ಸೋಕಬೇಕು ಸ್ಪರ್ಶ ಮಾಡಬೇಕು ತಮ್ಮ ಶಿರಸ್ಸುಗಳಲ್ಲಿ ಧರಿಸ್ಬೇಕು ಅಂತ ಕೋರ್ತಾರೆ ಕೋರಿದ್ರು ಏ ಪದಮಂದು ನೈನಾ ಇಂಕಮೇಲು ಹರಿ ಇನ್ನ ನನ್ನ ಪಾಪ ಪರಿಹಾರವಾಗೋಯ್ತು ಶ್ರೀಹರಿ ನಿನ್ನ ಸ್ಪರ್ಶದಿಂದ ಇನ್ನು ಯಾವುದಾದ್ರೂ ಸ್ಥಿತಿ ಬರಲಿ ಬಿಡು ನನಗೆ ದಿವಿವಾ ಭೂವಿವಾ ಮಮಾಸ್ತು ಆಸಹ ನರಕೇವಾ ನರಕಾಂತಕ ಪ್ರಕಾಮಂ ಅವಧಿರಿತ ಶಾರದಾವಿಂದ ಶಾರದಾರವಿಂದ ಚರಣವು ಅಂತ ಮುಕುಂದಮಾಲಾದಲ್ಲಿ ಹೇಳ್ತಾರೆ ಆ ರೀತಿಯಾಗಿ ಇನ್ನು ನಿನ್ನ ಈ ಪಾದ ಸ್ಪರ್ಶ ನನಗೆ ದೊರಕಿಬಿಡ್ತಲ್ಲ ಇಂಥ ಚರಣ ಸ್ಪರ್ಶ ದೊರಕದ ಮೇಲೆ ನಾನು ನರಕಕ್ಕಾದ್ರೂ ಹೋಗ್ಲಿ ನನ್ನ ಗತಿ ಏನು ಬೇಕಾದರೂ ಆಗೋಗ್ಬಿಡ್ಲಿ ಏನಾಗುತ್ತೋ ಅದಾಗಿ ಹೋಗ್ಬಿಡ್ಲಿ ಹೋಗು ಇನ್ನು ನನಗೆ ಯೋಚನೆನೇ ಇಲ್ಲ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದಾನೆ ದಿವಿ ವಾ ಅದನ್ನೇ ಮಕುಂದಮಾಲೇ ಅವರು ಅದೇ ಇದ್ದೇ ಒಂದು ಇದು ಏನು ಭಾವನೆ ದಿವಿವಾ ಭೂವಿವಾ ಮಮಾಸ್ತುವಾಸಃ ಮಮಾಸ್ತು ವಾಸ ನರಕೆ ನರಕಾಂತಕ ಪ್ರಕಾಮಂ ಅವಧೀರಿತ ಶಾರದಾರಬಿಂದೌ ಚರಣೋ ತೇ ಮರಣೇ ಚಿಂತೆಯ ಅವ್ರು ಹೇಳ್ತಾ ಇದ್ದಾರೆ ಚಿಂತೆ ಮಾಡ್ತಾ ಇದ್ರೆ ನಾನು ಎಲ್ಲಿ ಬೇಕಾದರೂ ಬಿ ಸಾಕು ನಂಗೆ ಎಂಥ ಜನ್ಮನಾದರೂ ಬರಲಿ ಅಂತ ಹೇಳ್ತಾ ಇದ್ದಾರೆ ಭಕ್ತರು ಇಲ್ಲಿ ಇವನಿಗೆ ಪಾದ ಸ್ಪರ್ಶವೇ ದೊರಕಿಬಿಟ್ಟಿದೆ ಬರೀ ಸ್ಮರಣೆ ಅಲ್ಲ ಅವನಿಗೆ ಭಗವಂತ ನೆತ್ತ ಮೇಲೆ ಕುಣದಾಡ್ಬಿಟ್ಟಿದ್ದಾನೆ ಇನ್ನೇನಾದರೂ ಆಗಲಿ ಬಿಡು ನಿನ್ನ ರಕ್ಷಣೆ ನನಗೆ ದೊರಕಿಬಿಟ್ಟಿದೆ ಅನ್ನತಕ್ಕಂಥ ನಿರ್ಭಿಡೆ ಬಂದ್ಬಿಡ್ತು ಇವನಿಗೆ ಕಾಳಿಂಗನಿಗೆ అని విన్నవించిన గాళి పలుకులు విన అవధరించి కారుణ్యమానసుండైన సర్వేశ్వరుండు అతనికి ఇట్లని శ్రీకృష్ణ భగవంత సర్వేశ్వరవను ఈ విధాయి విన్నహ భిన్నహ మాతాయితంత కాళీన పలుకులు విని అవన కేలి అవధరించి కారుణ్య కారుణ్యమానసు అనుగ్రహ మాడద ಕರುಣೆ ತುಂಬಿ ಬಂದಂತ ಶ್ರೀ ಕೃಷ್ಣ ಮುಂದೆ ಏನು ನಡಿಬೇಕು ಅನ್ನತಕ್ಕಂತಹ ಕಾರ್ಯ ಅವನ ದೃಷ್ಟಿಯಲ್ಲಿತ್ತೋ ಆದ್ದರಿಂದ ಆತನಿ ಕಿಟ್ಲನಿಯೇ ಅವನಿಗೆ ಮುಂದಿನಂತೆ ಹೇಳಿದ ಕೃಷ್ಣ ಗೋವರ್ಗಮುತೋ ಮನುಜುಳುದ್ರಾ ವುದು ಮಡುಗು ನೀರು ಗೋವರ್ಗಮುತೋ ಮನುಜುಳುದ್ರಾ ವುದು ಮಡುಗು ನೀರು ತಗದಿಂದುಂಡನ್ ನೀವು ನೀ ಬಾಂಧವು ನೀ ಬನಿತಲು ಸುತು ಜು ನೇ ಕಾಳಿಯ ಟೇಕಾಳಿಯ ಈ ಮಡುವಿನಲ್ಲಿರತಕ್ಕಂತಹ ನೀರು ಈ ಮಡುಗು ನೀರು ಈ ಮಡುವಿನಲ್ಲಿರತಕ್ಕಂತಹ ನೀರು ಗೋವರ್ಗಮತೋ ಮನುಜು ದ್ರಾವುದರು ಗೋವುಗಳು ಪಶುಗಳು ಪಕ್ಷಿಗಳು ಮನುಷ್ಯರು ಎಲ್ಲರೂ ಈ ನೀರನ್ನ ಕುಡಿತಾ ಇರ್ತಾರೆ ತಗದಿಂದುಂಡನ್ ನೀನು ವಿಷಸರ್ಪ ನೀನು ಇನ್ನಿಲ್ಲಿ ಇರ್ ಇರ್ ಕೂಡುದು ನೀನಿಲ್ಲಿ ನೀವು ನೀ ಬಾಂಧವಲು ನೀ ವನಿತು ಸುತ್ತಲೂ ಜನುಂಡು ನೇಡಂಬುದಕ್ಕಿನ್ ನೀನು ನಿನ್ನ ಪತ್ನಿಯರು ಮಕ್ಕಳು ಬಂಧುಗಳು ಎಲ್ಲರೂ ಈ ಮಡುವಿಂದ ಖಾಲಿ ಮಾಡಿಬಿಡಿ ಇಲ್ಲಿ ಇನ್ನೀ ಜಾಗ ನಿಮಗಲ್ಲ ಇನ್ನು ನೀವು ಇಲ್ಲಿ ಇರ್ಕೂಡ್ದು ಈವತ್ತೆ ಜನುಂಡು ನೇಡು ಅಂಬುದಿಕಿನ್ ಈವತ್ತೇ ಹೊರಟ ಬಿಡಿ ಸಮುದ್ರಕ್ಕೆ ಹೊರಟೋಗ್ಬಿಡಿ ನೀವು ఇరుకూడదు నీవో నిను నే శాసించిన కథ మనము నంజింతించి రేపు మాపును గీర్తించిన మనుజులు నీ భయమును వినుమెన్నండు వినుమెన్నండుతోన్ నిను నే శాసించిన కథ నిన్న దండిసిదంతహ ఈ కాళింగ మర్దనద ఈ కథే మనమును చింతించి ಮನಸ್ಸಿನಲ್ಲಿ ಯಾರಾದ್ರೂ ಸ್ಮರಿಸ್ತಾರೋ ರೇಪು ಮಾಪುನು ಕೀರ್ತಿನ ಮನುಜಳು ರೇಪು ಮಾಪು ಅಂದರೆ ಬೆಳಗ್ಗೆ ಉದಯ ಕಾಲದಲ್ಲಿ ಸಾಯಂಕಾಲ ಯಾರಾದ್ರೆ ಇದನ್ನು ಸ್ಮರಿಸಿ ಹಾಡಿ ಕೀರ್ತಿಸ್ತಾರೋ ಅಂತಹ ಮನುಷ್ಯರಿಗೆ ನೀ ಭಯನು ಮನು ವಿನು ಮೆನ್ನಂಡು ಬಂದರು ಅವ್ರಿಗೆ ಯಾವತ್ತೂ ಕೂಡ ಸರ್ಪ ಭಯ ಇಲ್ಲ ವಿಷ ಭಯ ಇಲ್ಲ ಯಾವಾಗಲೂ ಕೂಡ ಅವರು ವಿಷವನ್ನು ಜಯಿಸಿ ಸುರಕ್ಷ ರಕ್ಷಿತವಾಗೇ ಇರ್ತಾರೆ ಅವ್ರ ಜೀವನದಲ್ಲಿ ವಿಷ ವಿಜಯಮುತೋನ್ ಅವ್ರು ಯಾವತ್ತೂ ಅವರಿಗೆ ಸರ್ಪ ಭೀತಿ ಇರೋದೇ ಇಲ್ಲ ಅದೇ ರೀತಿ ಅವರಿಗೆ ವಿಷ ಅಂಟಲ್ಲ ಎಲ್ಲೂ ಕಾಳಿಂಗ ಮರ್ದನ ಮಾಡಿದಂತಹ ಶ್ರೀಹರಿ ಫಲಶ್ರುತಿ ಕೂಡ ಹೇಳ್ತಾ ಇದ್ದಾನೆ ಈ ಕಾಳಿಂಗ ಮರ್ದನನ್ನ ಕತೆ ಕೇಳಿದವ್ರಿಗೆ ವಿಷ ಭಯ ಇಲ್ಲ ಅದೂ ಅಲ್ಲದೆ

ಅದಕ್ಕೆ ಎಷ್ಟು ಹಿಂದಿನಿಂದ ಆ ಭಗವಂತನ ಒಂದು ಅಲ್ಲಿ ಸಾನ್ನಿಧ್ಯ ಇರೋದರಿಂದ ಭಕ್ತರಿಗೆ ಅಲ್ಲಿ ಎಷ್ಟು ಮೇಲು ಆಗುತ್ತೆ ಎಷ್ಟು ಶುಭಗಳು ಉಂಟಾಗುತ್ತೆ ಅನ್ನತಕ್ಕಂಥದ್ದೆಲ್ಲ ಭಗವಂತ ತಿಳಿಸ್ತಾ ಇದ್ದಾನೆ ನಮ್ಮ ಭಾರತ ವರ್ಷದಲ್ಲಿ ಇಂತಹ ತೀರ್ಥಕ್ಷೇತ್ರಗಳು ಅದೆಷ್ಟು ಪುನೀತವಾಗಿರ್ತಕ್ಕಂಥ ಪವಿತ್ರ ಚಿತ್ರವಾಗಿರ್ತಕ್ಕಂಥ ತೀರ್ಥಕ್ಷೇತ್ರಗಳು ತೀರ್ಥ ಘಟ್ಟಗಳು ಅವೈಷ್ಟವಿಯ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ ಭಗವಂತ ಇದೀ ಮೊದಲೆವರೈನ ನರುಲುವು ಈ ಯಮುನಾ ತಟಿನೀ ಹೃದಂಬುಲೋ ಯಮುನಾ ತಟಿನಿ ಈ ಯಮುನಾ ನದಿಯ ಈ ಹೃದಂಬುಲೋ ಈ ಮಡುವಿನಲ್ಲಿ ಯಾರಾದರೂ ಆಗಲಿ ನರರು ಸ್ನಾನ ಮಾಡಿ ವದಲಕ ತೊಂಗಿನನ್ನು ನನ್ನ ಉಪವಾಸಮತೋಡಂದಲಂಚಿ ಸ್ನಾ ಈ ಹೃದದಲ್ಲಿ ಸ್ನಾನ ಮಾಡಿ ಉಪವಾಸ ಮಾಡಿ ನನ್ನನ್ನ ಪೂಜೆ ಮಾಡಿ ಕೊಲ್ಚು ಚುಂ ನನ್ನನ್ನು ಸ್ತೋತ್ರ ಮಾಡ್ತಾ ಗದಲಕ ದೇವತಾದುಲಕ್ಕೂಗ ಜಲತರ್ಪಣ ಆಚರಿಸಿ ನನ್ನ ದೇವತೆಗಳು ಸೂರ್ಯ ಮುಂತಾದವರಿಗೆ ಜಲತರ್ಪಣಗಳನ್ನು ನೀಡಿ ಯಾರಾದರೆ ಈ ರೀತಿಯಾಗಿ ಆಚರಿಸ್ತಾರೋ ಈ ಯಮುನಾ ಹೃದಯದಲ್ಲಿ ಸ್ನಾನ ಮಾಡಿ ನನ್ನ ಸ್ಮರಣೆ ಮಾಡಿ ನನ್ನನ್ನು ಸ್ತೋತ್ರ ಮಾಡಿ ದೇವತಾದಿಗಳಿಗೆ ಜಲತರ್ಪಣ ಯಾರು ಕೊಡ್ತಾರೋ ಆ ಕ್ಷಣದಿಂದಲೇ ಅವ್ರಿಗೆ ಏನಾಗ ಉಂಟಾಗುತ್ತೆ ಸದಮಲ ಚಿತ್ತುಲೈ ಅವರ ಮನಸ್ಸಿನಲ್ಲಿರ್ತಕ್ಕಂಥ ದೋಷಗಳೆಲ್ಲ ಪರಿಹಾರವಾಗಿಬಿಡುತ್ತೆ ಸ್ವಚ್ಛವಾದ ಮಾ ಅಮಲಚಿತ್ತರು ಅಂದರೆ ಮಲವೇ ಇಲ್ಲ ಅಲ್ಲಿ ಯಾವುದು ಕಾಮ ಕ್ರೋಧಾದಿ ಷಡ್ವರ್ಗಗಳು ಅರಿಷಡ್ವರ್ಗಗಳು ಯಾವುದು ಯಾವುದೂ ಇರಲ್ಲ ಎಲ್ಲ ತೊಲಗಿ ಹೋಗಿ ಹೇಗಾದ್ರೆ ಕಾಳಿಂಗನಲ್ಲಿದ್ದ ದುಷ್ಟಬುದ್ಧಿ ತೊಲಗಿ ಹೋಯ್ತೋ ಆ ರೀತಿಯಾಗಿ ಸದಮಲ ಚಿತ್ತುಲೈ ದುರಿತ ಸಂಗಮ ಬಾಯ್ದುರು ಆ ಕ್ಷಣಂಬುನನ್ ಆ ತಕ್ಷಣವೇ ಸ್ವಚ್ಛವಾದ ಮನಸ್ಸು ಉಂಟಾಗಿ ಸ್ವಚ್ಛವಾದ ಮನಸ್ಸು ಉಂಟಾದ ತಕ್ಷಣ ಅಲ್ಲಿ ಭಕ್ತಿ ಭಾವ ಭಕ್ತಿ ಭಾವ ಉಂಟಾದ ತಕ್ಷಣ ವೈರಾಗ್ಯ ವೈರಾಗ್ಯ ಉಂಟಾಗಿ ಭಗವಂತನಡಿಗೇನೆ ಅವನನ್ನೇ ಭ್ರಮಿಸ್ತಕ್ಕಂಥ ಚಿತ್ತ ಅವನ ಪಾದ ಕಮಲಗಳನ್ನು ಆಶ್ರಯಿಸತಕ್ಕಂತಹ ನಿರ್ಮಲ ಚಿತ್ತರಾಗ್ಬಿಡ್ತಾರೆ ಅಲ್ಲಿಂದ ಅದು ಅವರಿಗೆ ಮುಖ್ಯಪದಕ್ಕೆ ದಾರಿಯನ್ನು ತೋರಿಸುತ್ತೆ ಅಂತ ಒಂದು ಫಲಶ್ರುತಿ ಗರುಡ ಭೀತಿ ರಮಣ ಕದ್ವೀಪ ಮೊಲ್ಲ ಕೀಮಡೂಂಜೊಚ್ಚಿತೀವು ಮತ್ಪದಾ ಜಲಾಂಚನ ಮುಲುನೀತನುಂಟಂಜೂಚಿ ಆ ಪಕ್ಷಿ ರಾಜು ನಿನ್ನು ಬಟ್ಟಡಿಂಕ ಇಷ್ಟೊತ್ತು ನರರಿಗೆ ಶುಭವನ್ನುಂಟು ಮಾಡತಕ್ಕಂಥ ಫಲಶ್ರುತಿಯನ್ನು ಹೇಳಿದ ಕೃಷ್ಣ ಈಗ ಮತ್ತೆ ಅಭಯವನ್ನು ಇದ್ದಾನೆ ಪ್ರಾಣ ಭಿಕ್ಷೆ ಕೊಟ್ಟಾಯ್ತು ಕಾಳಿಂಗನಿಗೆ ಇನ್ನು ಅವನಿಗೆ ಅಭಯ ಕೊಡಬೇಕಲ್ಲ ಪಾಪ ಈ ಮಡುವಿಗೆ ಬರಲ್ಲ ಗರುಡ ಈ ಕಾಳಿಂದಿ ಮಡು ಹತ್ರಕ್ಕೆ ಬರೋಲ್ಲ ಅವನು ಗರುಡ ಅಂತ ಶಾಪ ಇರುತ್ತೆ ಮುಂಚೆ ರಮಣಕ ದ್ವೀಪದಲ್ಲಿರ್ತಾನೆ ಈ ಕಾಳಿಂಗ ಅಲ್ಲಿ ಗರುಡ ಭೀತಿಯಿಂದ ರಮಣಕ ದ್ವೀಪವನ್ನು ಬಿಟ್ಟುಬಿಟ್ಟು ಇಲ್ಲಿ ಬಂದುಬಿಟ್ಟ ಈ ಮಡುವಿಗೆ ಬಂದ್ಬಿಡ್ತಾನೆ ಇಲ್ಲಾದರೆ ಆ ಗರುಡ ಬರೋದಿಲ್ಲ ಅಂತ ಈ ಮಡುವು ಜೊಚ್ಚಿತೀವು ನೀನು ಗರುಡೊಬ್ನ ಭೀತಿಯಿಂದ ರಮಣಕ ದ್ವೀಪ ಬಿಟ್ಟು ಈ ಮಡುವಿಗೆ ಬಂದ್ಬಿಟ್ಟಿದೀಯ ಯಮುನಾ ನದಿಯ ಹೃದಕ್ಕೆ ಬಂದ್ಬಿಟ್ಟಿದೀಯ ಆದರೆ ಮತ್ ಪದಾಬ್ಜ ಮುಲು ನೀ ತಲನು ನುಣ್ ಆ ಪಕ್ಷಿ ರಾಜು ನಿನ್ನ ಬಟ್ಟಡಿಂಕ ಸರ್ಪಗಳನ್ನ ಧ್ವಂಸ ಮಾಡ್ತಕ್ಕಂತ ಅವನು ಸರ್ಪಾರಿ ಅವನು ಗರುಡ ಅವನು ನಿನ್ನನ್ನ ಇನ್ನ ಏನು ಮಾಡಲ್ಲ ಯಾಕೆ ಗರುಡನ ಒಡೆಯ ಪುರಂದರ ವಿಠಲ ಗರುಡ ಗಮನ ಶ್ರೀಹರಿ ಪಾದ ಚಿಹ್ನೆಗಳು ಈ ಸರ್ಪದ ನೆತ್ತಿಯ ಮೇಲೆ ಅಂಕಿತವಾಗ್ಬಿಟ್ಟಿದೆ ಅವನ ಅಹಂಕಾರ ಅಣಗಿಸ್ಕೋಸ್ಕರ ಅವನ ನೆತ್ತಿಯ ಮೇಲೆ ಕಾಳಿಂಗ ನರ್ತನ ಮಾಡಿದಂತ ಶ್ರೀಹರಿಯ ಪದ ಲಾಂಛನಗಳು ಈ ಸರ್ಪದ ನೆತ್ತಿ ಮೇಲೆ ಅಂಕಿತವಾಗ್ಬಿಟ್ಟಿದೆ ಆದ್ದರಿಂದ ಆ ಗರುಡ ಗಮನನ ಪಾದ ಲಾಂಛನಗಳನ್ನು ಕಂಡೊಡನೆ ಆ ಗರುಡ ತಲೆಬಾಗಸ್ತನ ಹೊರತು ಈ ಸರ್ಪಕ್ಕೆ ನಿನಗೇನು ಕೇಡು ಮಾಡಲ್ಲಪ್ಪ ಮತ್ ಪದಾಬ್ಜ ಲಾಂಛನಮೂಲು ನೀ ತಲನು ಜೂಚಿ ನಿನ್ನ ನೆತ್ತಿ ಮೇಲೆ ನನ್ನ ಪಾದ ಲಾಂಛನಗಳನ್ನ ನೋಡಿ ಆ ಪಕ್ಷಿರಾಜು ನಿನ್ನ ಪಟ್ಟಡಿಂಕ ಇನ್ನ ಗರುಡಿನಿಂದ ನಿನಗೆ ಭೀತಿ ಇಲ್ಲ ಅಂತ ಅಭಯ ಪ್ರದಾನ ಮಾಡಿದ ಕಾಳಿಂಗನಿಗೆ ಅಣಿ ಇಟ್ಲು ವಿಚಿತ್ರ ವಿಹಾರುಂಡೈನ గోపాలకృష్ణ కుమారుణానతిచ్చిన నీయకుని చెయ్యన హీంద్రుడు తొయ్యలును దానును నయ్యంబున ఈశ్వరునకు నవ్య దివ్యాంబరాభరణ రత్నమాలికాను లేపనంబులు సమర్పించి తేంటి తండంబులకు దండయగు నీలోత్పలంబుల దండ ఇచ్చి పుత్రమిత్ర కళత్ర సమేతుండై బహువారంబులు గైవారంబు చేసి ಬಲಗೊನಿ ಮೃಕ್ಕಿ ಲೇಚಿ ಬೀಡ್ಕೊನಿ ರತ್ನಾಕರ ದ್ವೀಪಂಬುನ ಗುಂಜನಿಯೇನಿಟ್ಲು ಯಾವಾಗಾದರೆ ಭಗವಂತನಿಂದ ಅಭಯ ಪ್ರಧಾನ ದೊರಕಿತೋ ಅವನಿಗೆ ನಿನಗೆ ಗರುಡಿನಿಂದ ಏನು ಭೀತಿ ಇಲ್ಲಯ್ಯ ಅಂತ ಹೇಳಿದ ತಕ್ಷಣ ಇಟ್ಲು ವಿಚಿತ್ರ ವಿಹಾರುಂಡೈನ ಗೋಪಾಲ ಕೃಷ್ಣ ಕುಮಾರುಂಡ ಅನತಿಚ್ಚಿನ ಆಯ್ತು ನೀನು ಇಲ್ಲಿಂದ ಹೋಗಯ್ಯ ನೀನಿನ್ನ ಇರಬೇಡ ನಿನಗೆ ಏನು ಭಯ ಇಲ್ಲ ಈ ಮಡುವಿನಲ್ಲಿ ಮಾತ್ರ ಇರಬೇಡ ನಿನ್ನ ನಿನ್ನ ಗರುಡನಿಂದ ನಿನಗೇನು ಭಯ ಇಲ್ಲ ಅಂತ ಕೊಟ್ಟ ತಕ್ಷಣ ಆ ಗೋಪಾಲಕೃಷ್ಣ ಕುಮಾರ ಆಣತಿ ಕೊಟ್ಟ ನೀಡಿದ ಆ ತಕ್ಷಣ ಈಯ ಕೊನಿ ಅವನಿಂದ ಬೀಳ್ಕೊಡು ನೀಯ ಕೊನಿ ಅದಕ್ಕೆ ಅದಕ್ಕೊಪ್ಕೊಂಡು ಚಯ್ಯನ ನಯ್ಯ ಹೀಂದ್ರುಡು ತಕ್ಷಣ ಹೀಂದ್ರ ಸರ್ಪರಾಜ ಏನು ಮಾಡ್ದ ತೊಯ್ಯಲುನು ದಾನುನು ಎಲ್ಲ ಸರ್ಪಮಣಿ ನಾಗರತ್ನಗಳು ಅಂತ ಹೇಳಿದ ಹಾಗೆ ನಾಗಮಣಿಗಳಿರುತ್ತೆ ಅವ್ರ ಹತ್ರ ಸರ್ಪ ಜಾತಿಗಳತ್ರ ಅಮೂಲ್ಯವಾದ ಜೀವರತ್ನಗಳಿರುತ್ತೆ ವಿವಿಧ ವಿಧವಾದಂಥ ರತ್ನಗಳಿರುತ್ತೆ ಅಂತಹ ಆ ರತ್ನಗಳಿಂದ ತೊಯ್ಯಲುಂ ತನ್ನ ಪತ್ನಿ ಸಮೇತನಾಗಿ ನಯ್ಯಂಬು ನನ್ನ ನಯ ವಿನಯಗಳಿಂದ ಈಶ್ವರನಿಗೆ ಏನೇನು ಕೊಟ್ಟ ನವ್ಯ ದಿವ್ಯಾಂಬರ ಆಭರಣ ನವ್ಯವಾದಂಥ ದಿವ್ಯವಾದಂಥ ವಸ್ತ್ರಗಳು ಉತ್ಕೃಷ್ಟವಾದಂಥ ಆಭರಣಗಳು ರತ್ನ ಮಾಳಿಕೆಗಳು ಅನುಲೇಪನಂಬುಲು ಗಂಧ ಮುಂತಾದಂತಹ ಅನುಲೇಪನಗಳು ಸಮರ್ಪಿಸಿ ತೇಂಟಿ ತಂಡಂಬುಲಕ್ಕೂ ದಂಡೆಯಗು ನೀಲೋತ್ಪಲಂಬುಲ ದಂಡ ಇಚ್ಚಿ ತೇಂಟಿ ಅಂತಂದ್ರೆ ತುಂಬೆದ ಅಂತಾರೆ ಅಂದ್ರೆ ದುಂಬಿಗಳು ಮುಸುರ್ತಾ ಇವೆ ದುಂಬಿಗಳು ಯಾವಾಗ ಮುಸುರುತ್ತೆ ಅತ್ಯಂತ ಆಗತಾನೇ ವಿಕಸನ ಹೊಂದಿರತಕ್ಕಂತಹ ಶ್ರೇಷ್ಠ ಜಾತಿಯ ಹೂವುಗಳಲ್ಲಿ ದುಂಬಿಗಳು ಸದಾ ಅಲ್ಲೇ ತಿರುಗ್ತಾ ಇರ್ತವೆ ಆದ್ರಿಂದ ದುಂಬಿಗಳು ಮುಸಿರಿರತಕ್ಕಂತಹ ನೀಲೋತ್ಪಲಗಳ ಹಾರ ಭಗವಂತನಿಗೆ ಸಮರ್ಪಣೆ ಮಾಡ್ದ ಎಲ್ಲ ಕೊಟ್ಟು ವಿವಿಧ ವಿಧವಾದಂತಹ ರತ್ನಾಭರಣಗಳು ಉತ್ತಮವಾದ ವಸ್ತ್ರಗಳು ಹಾರಗಳು ಗಂಧ ನುಲೇಪನಗಳು ಸುಗಂಧ ದ್ರವ್ಯಗಳು ಎಲ್ಲವನ್ನ ಕೊಟ್ಟು ತನ್ನ ಪುತ್ರ ಮಿತ್ರ ಕಳೇತ್ರ ಕಳತ್ರ ಸಮೇತುಂಡೈ ತನ್ನ ಬಂಧುವರ್ಗದವರು ಮಕ್ಕಳು ಹೆಂಡತಿಯರು ಎಲ್ಲರ ಜೊತೆಯಲ್ಲಿ ಬಹುವಾರಂಬಲು ಗೈವಾರಂಬು ಸೇಸಿ ಎಷ್ಟು ಸರ್ತಿ ಆ ಭಗವಂತನಿಗೆ ನಮಸ್ಕಾರ ಮಾಡಿದ್ರೂ ಸಾಲದು ಅವನಿಗೆ ಪೂರ್ತಿ ಅಹಂಕಾರವೆಲ್ಲ ಅಡಗಿ ಶರಣಾಗತಿಯನ್ನ ಬಂದುಬಿಟ್ಟಿದ್ದಾನೆ ಭಗವಂತನಿಗೆ ಬಹುವಾರಂಬು ಗೈವಾರಂಭ ಸೇಸಿ ಎಷ್ಟೋ ಸಲಿ ನಮಸ್ಕಾರ ಮಾಡಿ ಒಲಗಿ ಪ್ರದಕ್ಷಿಣೆ ಮಾಡ್ತಾನೆ ದೀರ್ಘದಂಡ ನಮಸ್ಕಾರ ಮಾಡ್ತಾನೆ ಪ್ರದಕ್ಷಿಣೆ ಮಾಡ್ತಾನೆ ಶ್ರೀಕೃಷ್ಣನಿಗೆ ದಂಡವತ್ ಪ್ರಣಾಮ ಮಾಡ್ತಾನೆ ರೊಕ್ಕಿ ನಮಸ್ಕಾರ ಮಾಡಿ ಎದ್ದು ಲೇಚಿ ಬೀಡ್ಕೊನಿ ತಂದೆ ನಿನ್ನ ಕರುಣೆ ನನ್ನ ಮೇಲೆ ಬಂದಿದೆ ನಾನು ಏನು ಪುಣ್ಯ ಮಾಡಿದ್ನೋ ನಿನ್ನ ಕರುಣೆಗೆ ಪಾತ್ರನಾಗಿದ್ದೀನಿ ಇವತ್ತು ನೀನು ಅಪ್ಪಣೆ ಇಗೋ ಈಗ ಇಲ್ಲಿಂದ ಹೊರಟೆ ಅಂತ ಬೀಳ್ಕೊ ಅವನಿಂದ ಬೀಳ್ಕೊಂಡು ರತ್ನಾಕರ ಕುಂಜನಿ ಮುನಕುಂಜನಿಯನಿಟ್ಲು ಅಲ್ಲಿಂದ ಅವನು ರತ್ನಾಕರ ದ್ವೀಪ ಅನ್ನತಕ್ಕಂತಹ ಪ್ರದೇಶಕ್ಕೆ ತನ್ನ ಬಂಧು ವರ್ಗದವರು ಪುತ್ರ ಮಿತ್ರ ಕಳತ್ರ ಎಲ್ಲರ ಜೊತೆಯಲ್ಲೂ ಅಲ್ಲಿಂದ ಹೊರಟು ಬಿಟ್ಟ ಆ ಕಾಳಿಂಗ ಆ ಯಮುನಾ ನದಿಯ ಆ ಮಡುವನ್ನು ಬಿಟ್ಟು ಬಿಟ್ಟು ರತ್ನಾಕರ ದ್ವೀಪದೆಡೆಗೆ

சுதாவ சுதாவே எல்லவாரிக்கும் பிரியமை யமுன சுதாவின் போலுபே ఎల్ ప్రియమై కి ప్రమ వారిజలోచనుండు ఆ లోచనాదంతా కృష్ణ ఎవ్వరు వారింపగలేని ఫణి మున్ తూ ఆ మడవిన కాళింగనన్న హొరకే దూడ్లికి సాధ్యవాత ಸರ್ವರಿಗೂ ಅಸಾಧ್ಯವಾದಂತಹ ಆ ಕಾಳಿಂಗನ್ನ ಅಲ್ಲಿಂದ ಆ ಕಾಳಿಂಗನ ನಿವಾಸವನ್ನು ಅಲ್ಲಿಂದ ತೊಲಗಿಸ್ಬಿಟ್ಟ ಭಗವಂತ ಆಗ ಅವನು ತೊಲಗಿಸಿದ್ದ ತಕ್ಷಣ ವಾರಿಂಚಿನ ಆ ಕಾಳಿಂಗ ಅಲ್ಲಿಂದ ಹೊರಟೋದ ತಕ್ಷಣ ಯಮುನಾ ಆ ಯಮುನಾ ನದಿಗೆ ಏನಾಯಿತು ಸುಧಾವಾರಿಂಬೋಲುಪಾರೆ ಭಗವಂತ ಬೇರೆ ಅಲ್ಲಿ ಧುಮುಕಿ ಎಗರಿ ಎಲ್ಲ ಮಾಡಿ ಯಮುನೆಗೆ ತನ್ನ ಸ್ಪರ್ಶವನ್ನ ಕೂಡ ಕೊಟ್ಟ ತನ್ನ ಕಣ್ಣುಗಳಿಂದ ಅಮೃತ ರಸ ದಾರಿಯಂತಹ ಕಡಗಣ್ಣ ನೋಟುಗಳಿಂದ ಕೂಡ ನೀರನ್ನ ನೋಡಿದ್ದ ಆ ಯಮುನಾ ನದಿಯಲ್ಲಿ ಅಮೃತದಂತಹ ನೀರು ತುಂಬಿ ಹೋಯಿತು ಯಮುನಾ ಸುಧಾವಾರಿಂಬೊಲುಪಾರೆ ಅಮೃತ ರಸವಾಹಿನಿ ಆ ಯಮುನೆಯ ಜಲದಲ್ಲಿ ತುಂಬಿ ಎಲ್ಲ ಬಾರಿಕಿಂಬ್ರೇಮಯಿ ಎಲ್ಲರಿಗೂ ಅತ್ಯಂತ ಪ್ರಿಯವಾಗಿ ಹೋಯಿತು ಆ ಯಮುನಾ ನದಿ ಆ ಕೃಷ್ಣನ ಒಂದು ಲೀಲೆಗೆ ಸಾಕ್ಷಿಯಾಯ್ತು ಅವನ ನರ್ತನಕ್ಕೆ ಸಾಕ್ಷಿಯಾಯಿತು ಅವನು ಗೊಲ್ಲತಿಯರೊಂದಿಗೆ ವಿಹಾರ ಮಾಡಿದ್ದಕ್ಕೆ ಸಾಕ್ಷಿಯಾದಳು ಆ ಯಮುನೆ ಅವಳದಿನ್ನೆಂತಹ ಪುಣ್ಯವು ಅವನ ರಾಸ ಕ್ರೀಡೆಗೆ ಕೂಡ ಸಾಕ್ಷಿಯಾದಳು ಆ ಅವನ ಕ್ರೀಡಾ ಸ್ಥಳಿಯಾದಳು ಆ ಯಮುನಾ ನದಿ ಅದರ ತುಂಬಾ ಸುಧಾಬಾರಿಂಬುಲುಪಾರೆ அம்பருத்தந்தா நீரி தும்பி ஹோயத்து யமனானதி